हेलो गुड इवनिंग नमस्ते दावणगेरे विद वरुण कार्यक्रम के स्वागत सुस्वागत एलू कायतल आरूवरे ये ना मतना हाँ आरूवरे आगोयतु इन्हें री तड़ वेट मादे बेड़ मोबाइल तक पट पट के नंबर तोर्ता नंबर करे ना ऐन मतड़ोणी सो यारीगू विशस् ऐनारे हुट्दब आगेबू विवाह वार्षिकोत्सव आगेबू ऐनू विशस्ली निम कड़ा यारीगू तुम्हें नहीं नम करे निम कड़ विशस्ती ना समेत विशस्ती सो वेट मे बेड़ कॉलर यार ऐन अंत नोड़ सो ना ऐन विचार इतर हंसकोती निमू विचार हंसकोबू कण्री नानते ನೀವು ಕೂಡ ಮಾತಾಡಬಹುದು ನಿಮಗೂ ಕೂಡ ಚಾನ್ಸ್ ಕೊಡ್ತೀವಿ ನಾವು ಸೋ ಇವತ್ತು ನಾನು ಬೆಳಗ್ಗೆ ಎದ್ದ ಕೂಡಲೇ ಕ್ಯಾಲೆಂಡರ್ ನೋಡಿದೆ ನಮ್ಮಮ್ಮ ದೊಡ್ಡದಾಗ ಬರ್ಬಿಡಿದ್ರು ಓಕೆ ಕಾಲರ್ ಕಾಲ್ ಮಾಡೇ ಬಿಟ್ರು ಸೋ ಈ ವಿಚಾರ ನಾನು ನೆಕ್ಸ್ಟ್ ಟೈಮ್ ಹೇಳೋಣ ಕಾಲರ್ ಹತ್ರ ಏನು ಅಂತ ಮಾತಾಡೋಣ ಹಲೋ ಹಲೋ ನಮಸ್ತೆ ಸರ್ ನಮಸ್ತೆ ಗುಡ್ ಈವ್ನಿಂಗ್ ಹೇಗಿದ್ದೀರಾ ನಮಸ್ತೆ ಗುಡ್ ಈವ್ನಿಂಗ್ ಚೆನ್ನಾಗಿದ್ದೀರಿ ನೀವು ಸೂಪರ್ ಆಗಿದ್ದೀನಿ ಕಣ್ರಿ ನಿಮ್ಮ ಹೆಸರು ಚೆನ್ನಾಗಿದ್ದೀರಿ ಓಕೆ ನಿಮ್ಮ ಹೆಸರು ಸರ್ ಹೆಸರು ಕಾಳಪ್ಪ ಅಂತ ಸಿದ್ದನಹಳ್ಳಿ ಕಾಳಪ್ಪ ಯಾವ್ರಿಂದ ಕರೆ ಮಾಡ್ತಾ ಇರೋದು ಇದು ಚಿತ್ರದುರ್ಗ ತಾಲೂಕು ಸರ್ ಅಡ್ರೆಸ್ ಸಿದ್ದನಹಳ್ಳಿ ಅಂತ ಓ ಚಿತ್ರದುರ್ಗ ಓಕೆ ತುಂಬಾ ಬಿಸ್ಲು ಬಿಸ್ಲು ಹೌದ್ ಸರ್ ತಾವ್ ಹೆಸರು ಸರ್ ನಮ್ಮ ಹೆಸರು ವರುಣ್ ಅಂತ ಹೌದ ಸರ್ ಬಹಳ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ನಿನ್ನೆ ಒಬ್ರು ಕರೆ ಮಾಡಿದ್ರು ತುಂಬಾ ಬಿಸ್ಲು ಇದೆ ಅಂತ ಹೇಳ್ತಾ ಇದ್ರು ನಿನ್ನೆ ಮಳೆ ಕೂಡ ಆಯ್ತು ಅನ್ಕೊಂತೀನಿ ಹೌದ್ ಸರ್ ಮಳೆ ಆಗಿದೆ ಸರ್ ಸೋಮವಾರಾಗಿದೆ ಓಕೆ ಓಕೆ ಹಾಗೆ ಸ್ವಲ್ಪ ಸ್ವಲ್ಪ ಬಂದ್ರು ಪರವಾಗಿಲ್ಲ ಏನೋ ಒಂದ್ ಸ್ವಲ್ಪ ಮ್ಯಾನೇಜ್ ಆಗ್ಬಿಡುತ್ತೆ ಕಳಪರ ಏನ್ ಮಾಡ್ಕೊಂಡಿರೋದು ಸರ್ ನಾವೇನ್ ಸರ್ ವ್ಯವಸಾಯಗಾರ ಸರ್ ನಾವು ಡಿಗ್ರಿ ಮಾಡಿದ್ವಿ ಏ ಸೂಪರ್ ಕಣ್ರಿ ಖುಷಿ ಆಗುತ್ತೆ ನೆನ್ನೆ ಕೂಡ ಮಾಡಿದ್ರು ಅವರು ಕೂಡ ವ್ಯವಸಾಯ ಮಾಡ್ತೀನಿ ಅಂತ ಹೇಳಿದ್ರು ನೀವು ಮಾಡ್ತಿದ್ದೀರಾ ಸೋ ಏನು ವ್ಯವಸಾಯ ಏನು ಗದ್ದೆಲ್ಲ ಏನು ಹಾಕಿದ್ದೀರಾ ಸರ್ ಗದ್ದೆ ಅಲ್ಲ ಸರ್ ನಮ್ದೆಲ್ಲ ಬೆದ್ಲು ಸರ್ ಎಲ್ಲ ಬೆದ್ಲು ನೀರಾವರಿ ಸರ್ ಹೌದಾ ಓಕೆ ಓಕೆ ಸರಿ ಸರಿ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ ಕಳಪೋರೆ ಇದು ಮೂವರು ನಾಲ್ವರು ಇದೆ ಸರ್ ನಾಲ್ಕು ಜನ ಇದ್ದೀರಾ ಸೋ ಮಕ್ಕಳು ಎಷ್ಟು ಜನ ಮಗ ಒಬ್ಬನೇ ಸರ್ ಮಗ ಒಬ್ಬನಿದ್ದಾನೆ ಏನು ಮಾಡ್ತಾನೆ ಏನು ಸರ್ ಪ್ಯೂಸಿ ತಂಗ ಓದಿ ಟ್ಯಾಕ್ಟರಿ ಅದಿದು ಹೊಡಿತೀನಿ ಸರ್ ಅಷ್ಟೇ ಓಕೆ ಓಕೆ ಪರವಾಗಿಲ್ಲ ಏನೋ ಒಂದು ನೋಡಿ ಅಕಸ್ಮಾತ್ ಎಜುಕೇಶನ್ ಅನ್ನೋದು ಇಂಪಾರ್ಟೆಂಟ್ ಸೊ ಪಿಯುಸಿ ತಂಕ ಓದಿದ್ದಾರೆ ಆಮೇಲೆ ನಿಮಗೆ ಜೊತೆಯಲ್ಲಿ ಸಪೋರ್ಟಿವ್ ಆಗಿದ್ದಾರೆ ಅಂದ್ರೆ ಅದಕ್ಕಿಂತ ಖುಷಿ ಇನ್ನೇನು ಇನ್ನೇನು ಇಲ್ಲ ಇಲ್ಲ ಸಪೋರ್ಟ್ ಅದನ್ ಸರ್ ನಾವು ಯಾದರೆ ಇದಕ್ಕೆ ಕಳ್ಸೋಣ ಅಂತ ನೀವು ಓದು ಸರ್ ಮಗ ಏನು ಸರ್ ಆಗ್ಲಿ ಆಗ್ಲಿ ಆದಷ್ಟು ಬೇಗ ಒಂದು ಆಪರ್ಚುನಿಟಿ ಒಳ್ಳೆ ಸಿಗ್ಲಿ ಅಂತಂದ್ರೆ ನಮ್ಮ ಕಡೆಯಿಂದ ಬ್ಲೆಸ್ಸಿಂಗ್ಸ್ ಇದೆ ಇರುತ್ತೆ ಸೊ ಯಾರಿಗಾದ್ರೂ ವಿಶಸ್ ಇದೆಯಾ ಕಾಳಪ್ಪರೆ ಹೇಳೋದು ಹ್ಞೂ ಸರ್ ಯಾ ಹೇಳಿ ಏನಿಲ್ಲ ಸರ್ ನಮ್ದು ಬೆದ್ಲು ಸರ್ ಮಾಡ್ತಾರಲ್ಲ ಕೆಲಸ ಓಕೆ ಮೆಕ್ಕೆಜೋಳ ಹಾಕಿ ಸರ್ ಜಾಸ್ತಿ ಓಕೆ ಸರ್ ನೀವು ನೇರ ಹತ್ರ ಸರ್ ಇತ್ತಲ್ಲ ಅದಕ್ಕೆ ನಾವು ಕರೆ ಮಾಡಿ ಸರ್ ಮಾತಾಡೋಣ ಅಂತ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ನೀವು ಕರೆ ಮಾಡಿದ್ದಕ್ಕೆ ವೆಲ್ಕಮ್ ಬ್ಯಾಕ್ ನಮಸ್ತೆ ದಾವಣಗೆರೆ ವಿತ್ ವರುಣ್ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ ಕಾಲರ್ ರೆಡಿ ಇದಾರೆ ಯಾರು ಏನು ಅಂತ ಕೇಳೋ ಸಮಯ ಇದು ಹಲೋ ಹಲೋ ಸರ್ ನಮಸ್ತೆ ಮೇಡಮ್ ನಮಸ್ತೆ ಸರ್ ನಿಮ್ಮ ಹೆಸರು ಶ್ರುತಿ ಸರ್ ಶ್ರುತಿ ಶ್ರುತಿ ಅವರೇ ಎಲ್ಲಿಂದ ಕರೆ ಮಾಡ್ತಾ ಇರೋದು ನಾವು ಬಾತಿಯಿಂದ ಸರ್ ಓ ಬಾತಿಯಿಂದ ಸೂಪರ್ ಸೂಪರ್ ದಾವಣಗೆರೆ ತುಂಬಾ ಹತ್ತಿರದಲ್ಲೇ ಇದ್ದೀರಾ ಆ ಸರ್ ಹಾ ಓಕೆ ಸೋ ಏನು ಮಾಡ್ಕೊಂಡಿರೋದು ನೀವು ಶ್ರುತಿ ಅವರೇ ನಾವು ಗಾರ್ಮೆಂಟ್ಸ್ ಗೆ ವರ್ಕ್ ಮಾಡ್ತೀವಿ ಸರ್ ಗಾರ್ಮೆಂಟ್ಸ್ ಅಲ್ಲಿ ವರ್ಕ್ ಮಾಡ್ತೀರಾ ಯಾವ ಗಾರ್ಮೆಂಟ್ಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ಕುರುವತಿ ಬಸವೇಶ್ವರ ಹೌದಾ ಓಕೆ ಸೋ ನೀವು ಏನಾದರೂ ಸ್ಟಿಚಿಂಗ್ ಅಂತ ಎಲ್ಲ ಮಾಡ್ತೀರಾ ಸೋ ಸುಮ್ಮನೆ ಹೋಗಿ ವರ್ಕ್ ಮಾಡ್ಕೊಂಡು ಬರೋದಾ ಸ್ಟಿಚಿಂಗ್ ಏನಿಲ್ಲ ಸರ್ ಓಕೆ ಸುಮ್ಮನೆ ಹೋಗಿ ಕೆಲಸ ಮಾಡ್ಕೊಂಡು ಬರ್ತೀರಾ ಇದು ಐರನ್ ಮಾಡ್ತೀವಿ ಸರ್ ಓ ಐರನಿಂಗ್ ಎಲ್ಲ ಮಾಡ್ತೀರಾ ಓ ಸೂಪರ್ ಸೋ ಎಷ್ಟು ಜನ ಇದ್ದೀರಾ ಮನೆಯಲ್ಲಿ ಅಪ್ಪಾಜಿ ಅಮ್ಮ ನಾನು ಸರ್ ಅಕ್ಕ ಅಕ್ಕರದು ಮದ್ವೆ ವೆಡ್ಡಿಂಗ್ ಆನಿವರ್ಸರಿ ವಿಶ್ ಮಾಡ್ಬೇಕಾಗಿತ್ತು ಓ ಸೂಪರ್ ಹೇಳಿ ಅವರ ಹೆಸರು ಹೇಳಿ ಆಮೇಲೆ ವಿಶಸ್ ನೀವು ಹೇಳಿ ಅನಿತಾ ರುದ್ರೇಶ್ ಅನಿತಾ ರುದ್ರೇಶ್ ಎಷ್ಟೇ ವರ್ಷದ ವಾರ್ಷಿಕೋತ್ಸವ ಐದನೇ ವರ್ಷದ ವಿವಾಹ ವಾರ್ಷಿಕೋತ್ಸವ ಶುಭಾಶಯಗಳು ಶ್ರುತಿ ಅವ್ರ ಕಡೆಯಿಂದ ಮತ್ತೆ ಯಾರಿಗಾದ್ರೂ ವಿಶಸ್ ಏನಾರ ಇದೆಯಾ ನಿಮ್ ಕಡೆಯಿಂದ ಮತ್ತೆ ಯಾರಿಗಾದ್ರೂ ವಿಶಸ್ ಏನಾರ ಹೇಳೋದು ಇಲ್ಲ ಸರ್ ಇಲ್ಲ ಸರ್ ಅಷ್ಟೇ ಓಕೆ ಓಕೆ 22ನೇ ತಾರೀಕಿದೆ ಅವ್ರ ವೆಡ್ಡಿಂಗ್ ಆನಿವರ್ಸರಿ ಓಕೆ 22 ಹಾಗೆ ನೋಡೋಣ ಅಂತ ಕಾಲ್ ಮಾಡಿದೆ ಸರ್ ಕಾಲ್ ಕನೆಕ್ಟ್ ಆಯ್ತು ಓಕೆ ಸೂಪರ್ ಸೋ ನಿಮ್ಮ ಹೆಸರು ಸರ್ ಗೊತ್ತಾಗ್ಲಿಲ್ಲ ನನ್ನ ಹೆಸರು ವರುಣ್ ಅಂತ ವರುಣ್ ಹೌದಾ ಸರ್ ಸೋ ನಮಸ್ತೆ ದಾವಣಗೆರೆ ವಿತ್ ವರುಣ್ ಹಾ ಸರ್ ಓಕೆ ಶ್ರುತಿ ಅವರೇ ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಥ್ಯಾಂಕ್ ಯು ವೆರಿ ಮಚ್ ಓಕೆ ಸರ್ ಸೋ ಶ್ರುತಿ ಅವರು ಕರೆ ಮಾಡಿದ್ರು ಸೋ ಅವರ ಅಣ್ಣ ಅತ್ತಿಗೆ ಸೋ ಸಾರಿ ಅವರ ಅಕ್ಕ ಮತ್ತೆ ಭಾವಂಗೆ ವಿಶಸ್ ಹೇಳಿದ್ರು ಐದನೇ ವರ್ಷದ ವಿವಾಹ ವಾರ್ಷಿಕೋತ್ಸವ ಅಂತ 22ನೇ ತಾರೀಕು ಅವ್ರ ಕಡೆಯಿಂದ ಸೋ ಬಾತಿ ಜನತೆ ಕಡೆಯಿಂದ ನಮ್ಮ ವಿಕ್ಟ್ರಿ ಚಾನೆಲ್ ಕಡೆಯಿಂದ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು ನಿಮಗೋಸ್ಕರ ಒಂದು ಸಾಂಗ್ ರೆಡಿ ಇದೆ ನೋಡ್ಕೊಂಡು ಬನ್ನಿ ಬ್ಯಾಕ್
ನಮಸ್ತೆ ದಾವಣಗೆರೆ ವಿತ್ ವರುಣ್ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಅವಾಗಲೇ ಹೇಳ್ತಾ ಇದ್ದೆ ಏನಂತ, ಸೊ ಇವತ್ತು ಸಂಕಷ್ಟಿ ಅಂತ, ಅಂಗಾರಕ ಸಂಕಷ್ಟಿ ಅಂತ ನಮ್ಮಮ್ಮ ಹೇಳ್ತಾ ಇದ್ರು. ಕ್ಯಾಲೆಂಡರಲ್ಲಿ ದೊಡ್ಡದಾಗಿ ಬರ್ದಾಕ್ಬಿಟ್ಟಿದ್ರು. ನೋಡಿದೆ, ಓಹೋ ಮತ್ತೆ ಕಾಲ್ ಬಂತು. ಓಕೆ, ಕಾಲರ್ ಹತ್ರ ಮಾತಾಡ್ತಾ ಮಾತಾಡ್ತಾ ಸಂಕಷ್ಟಿ ಬಗ್ಗೆ ಮಾತಾಡೋಣ. ಹಲೋ ಹಲೋ ಸರ್, ನಮಸ್ತೆ. ನಮಸ್ತೆ ಸರ್, ನಿಮ್ಮ ಹೆಸರು? ಓಂಕಾರಪ್ಪ. ವಿಶಾಲಪ್ಪ? ಓಂಕಾರಪ್ಪ. ಓಂಕಾರಪ್ಪ ಸರ್, ಹೇಗಿದ್ದೀರಾ? ಸರ್ ವಾಯ್ಸ್ ಡಿಸ್ಟರ್ಬೆನ್ಸ್ ಇದೆ, ಸ್ವಲ್ಪ ಮ್ಯೂಟ್ ಮಾಡ್ತೀರಾ? ಲೋಕಿಕೆರೆ. ಲೋಕಿಕೆರೆ, ಓಕೆ. ಓಂಕಾರಪ್ಪ ಅವರು ಲೋಕಿಕೆರೆಯಿಂದ ಕರೆ ಮಾಡಿದ್ದಾರೆ. ಸರ್ ಟಿವಿ ಒಂದ್ ಸ್ವಲ್ಪ ಮ್ಯೂಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರೋದು. ಓಕೆ ಓಕೆ, ಸರಿ. ಸಾಂಗ್ ಡೆಡಿಕೇಟ್ ಮಾಡ್ತೀವಿ. ಸೊ ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಲಿಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ, ನಾವು ಮಾತಾಡೋದು ನಿಮಗೆ ಅರ್ಥ ಆಗಲ್ಲ, ನೀವು ಮಾತಾಡಿದ ನಮಗೆ ಅರ್ಥ ಆಗಲ್ಲ. ಸೊ ಸುಮ್ಮನೆ ಹಂಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಓಕೆ ಫೈನ್, ನೆಕ್ಸ್ಟ್ ಮತ್ತೊಮ್ಮೆ ಕರೆ ಮಾಡಿ, ಧನ್ಯವಾದಗಳು. ಸೊ ಅದಕ್ಕೆ ಹೇಳ್ತಾ ಇರ್ತೀವಿ ಯಾವಾಗಲೂ ಕೂಡ, ಸೊ ಕಾಲ್ ಮಾಡುವಾಗ ಮಾತಾಡುವಾಗ ಒಂದು ಸ್ವಲ್ಪ ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿದರೆ, ಬಿಕಾಸ್ ನೀವು ಕಾಲ್ ಮಾಡ್ತಾನೆ ಇರ್ತೀರಾ, ಕುತ್ಕೊಂಡು 6:30 ಪ್ರೋಗ್ರಾಮ್ ಸ್ಟಾರ್ಟ್ ಆಗತ್ತಂದರೆ ನಾನು ಮಾತಾಡಬೇಕಪ್ಪ. ಸೊ ಕೆಳಗಡೆ ನಂಬರ್ ಇದೆ, ಕಾಲ್ ಮಾಡ್ತೀನಿ, ಮಾತಾಡ್ತೀನಿ, ವಿಶಸ್ ಹೇಳಬೇಕು ನಮ್ಮ ಕಡೆಯವರಿಗೆ, ತುಂಬ ಆಸೆ ಇರುತ್ತೆ, ಮಾಡ್ತಿರ್ತೀರಾ. ಸೊ ಮಾತಾಡಿದ್ಮೇಲೆ ನೀವು ಟಿವಿ ವಾಲ್ಯೂಮ್ನ ಮ್ಯೂಟ್ ಮಾಡಲಿಲ್ಲ ಅಂತಂದರೆ, ಸೊ ಈ ಥರ ಪ್ರಾಬ್ಲಮ್ ಆಗುತ್ತೆ. ನನಗೂ ಬೇಜಾರಾಯಿತು, ಪಾಪ ಅವ್ರು ಯಾರಿಗೂ ವಿಶ್ ಮಾಡಬೇಕು ಅಂತ ಕಾಲ್ ಮಾಡಿದ್ರು, ಅವ್ರು ಏನು ಹೇಳಿದ್ರು ಅಂತ ನನಗೆ ಗೊತ್ತಾಗಲೇ ಇಲ್ಲ. ಸೊ ಹಾಗಾಗಿ, ಬಟ್ ಸ್ಟಿಲ್ ಅವ್ರು ಯಾರಿಗೆ ವಿಶಸ್ ಹೇಳಬೇಕು ಅಂತಿದ್ರು ಅವರಿಗೆ ನನ್ನ ಕಡೆಯಿಂದ ವಿಶಸ್. ಹಲೋ ಹಲೋ, ಯಾರು? ನಮಸ್ತೆ ಮೇಡಮ್. ನಮಸ್ತೆ ಸರ್. ಮೇಡಮ್ ನೀವೇ ಕಾಲ್ ಮಾಡಿದ್ದೀರಾ, ನನಗೆ ಕೇಳ್ತಿದ್ರೆ ನೀವು ಯಾರು ಅಂತ. ನೀವು ಯಾರು? ಹಲೋ ಹಲೋ. ಮೇಡಮ್, ದಾವಣಗೆರೆ ಚಾನಲ್ V1ಗೆ ಕಾಲ್ ಮಾಡಿದ್ದೀರಾ, ಹೇಳಿ. ಹಾ ಸರ್. ನಿಮ್ಮ ಹೆಸರು? ನನ್ನ ಹೆಸರು ಅಶ್ವಿನಿ. ಅಶ್ವಿನಿ ಅಂತ, ಅಶ್ವಿನಿ ಅವರು ಎಲ್ಲಿಂದ ಕರೆ ಮಾಡ್ತಾ ಇರೋದು? ನಾನು ದಾವಣಗೆರೆಯಿಂದ. ದಾವಣಗೆರೆಯಲ್ಲಿ ಎಲ್ಲಿ? ಭಗತ್ ಸಿಂಗ್ ನಗರ. ಓ, ದಾವಣಗೆರೆ ಭಗತ್ ಸಿಂಗ್ ನಗರದಿಂದ ಕಾಲ್ ಮಾಡ್ತಿದ್ದೀರಾ ಅಶ್ವಿನಿ ಅವರು, ಹೇಗಿದ್ದೀರಾ? ಹಾ ಸರ್, ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ? ಏ, ನಾವು ಸೂಪರ್ ಆಗಿದ್ದೀವಿ ಕಣ್ರಿ, ಥ್ಯಾಂಕ್ ಯು ಸೋ ಮಚ್ ಕೇಳಿದ್ದಕ್ಕೆ. ಕಾಲರ್ಸ್ ಕೇಳಿದ್ರೆ ನಮಗೆ ಖುಷಿ ಆಗ್ಬಿಡುತ್ತೆ. ಹೌದಾ? ಹೌದು. ಅಶ್ವಿನಿ ಅವರೇ ಏನ್ ಮಾಡ್ಕೊಂಡಿರೋದು? ಸರ್ ನಂದು ಡಿಪ್ಲೊಮೋ ಆಗಿದೆ. ಡಿಪ್ಲೊಮೋ ಆಗಿದೆ. ಸೊ ನೆಕ್ಸ್ಟ್ ಇವಾಗ ಜಾಬಿಗೆ ಟ್ರೈ ಮಾಡ್ತಾ ಇದ್ದೀರಾ? ಓಕೆ, ಆದಷ್ಟು ಬೇಗ ನಿಮಗೆ ಜಾಬ್ ಸಿಗ್ಲಿ. ಸೊ ಅಶ್ವಿನಿ ಅವರೇ, ಇವತ್ತು ನೀವು ಸಂಕಷ್ಟಿ ಮಾಡ್ತಾ ಇದ್ದೀರಾ? ಹಾ ಸರ್, ಮಾಡ್ತಾ ಇದ್ದೀವಿ. ಏ ಸೂಪರ್ ಕಣ್ರಿ, ಇವಾಗಿನ ಸಂಕಷ್ಟಿ ಬಗ್ಗೆ ಮಾತಾಡ್ತಿದ್ದೆ, ನೀವು ಸಂಕಷ್ಟಿ ಅಂತ ಹೇಳಿದ ಕಡ್ಲೇ ಇದ್ ಮಾಡ್ಬಿಟ್ರಿ. ಸೊ ಏನ್ ಊಟ ಮಾಡಿದ್ರಿ ಮಧ್ಯಾಹ್ನ? ಮಧ್ಯಾಹ್ನ ಊಟ ಮಾಡಿಲ್ಲ, ಉಪವಾಸ ಇದ್ದೀನಿ. ಏ ಸೂಪರ್ ಕಣ್ರಿ, ಕರೆಕ್ಟ್. ನಾವು ಕ್ಯಾಚ್ ಮಾಡಕ್ ಟ್ರೈ ಮಾಡಿದೆ, ನೀವು ಸಿಕ್ಬಿಟ್ರಿ ಬೇಗ. ಇಲ್ಲ, ನೀವು ಜಾಣ್ರಿ ಕಣ್ರಿ ನೀವು. ಹೌದಲ್ಲ? ಹೌದು. ಏ ಸುಮ್ನೆ ನಾ, ಅಶ್ವಿನಿ ಅವರು ದಾವಣಗೆರೆ ಭಗತ್ ಸಿಂಗ್ ನಗರ ಅಂತಂದ್ರೆ ಸ್ಟ್ರಾಂಗ್ ಭಗತ್ ಸಿಂಗ್ ತರ. ಹೌದು. ಸೊ ಅಶ್ವಿನಿ ಅವರೇ, ನೀವು ಸಂಕಷ್ಟಿ ಅಂದ್ರೆ ಯಾವ ತರ ಆಚರಣೆ ಮಾಡ್ತೀರಾ ಏನು ಅಂತ ಸ್ವಲ್ಪ ನಮಗೆ, ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ? ಹೇಳಿ, ಏನ್ ಮಾಡ್ತೀರಾ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ? ಬೆಳಿಗ್ಗೆ ಇದ್ದು ದೇವರಿಗೆ ಪೂಜೆ ಮಾಡಿ, ಓಕೆ, ಮತ್ತೆ ಪ್ರಾರ್ಥನೆ ಮಾಡಿ, ನಂಗೆ ಏನ್ ಇಷ್ಟ ಅನ್ನೋದನ್ನ ದೇವ್ರ ಹತ್ರ ಕೇಳ್ಕೊಂಡು ಕೇಳ್ಕೊಂಡು ಅದನ್ನ ಈಡೇರ್ಸಪ್ಪ ಅಂತ ಕೇಳ್ಕೊಂತೀನಿ. ಓಕೆ. ಮತ್ತೆ ಉಪವಾಸನೇ ಇದ್ದೀನಿ, ಬೆಳಿಗ್ಗೆಯಿಂದ ನೀರ್ ಕೂಡ ಕುಡ್ದಿಲ್ಲ. ಸೂಪರ್ ಕಣ್ರಿ, ಸೂಪರ್. ಈ ಕ್ಲೈಮೇಟ್ ಅಲ್ಲಿ ನಮಗ್ ನೀರ್ ಕುಡಿಬೇಕು ಕುಡಿಬೇಕು ಅನ್ಸುತ್ತೆ. ನೀವು ಆದ್ರೂ ಕೂಡ ನೀರು ಕುಡಿಲಾರ್ದಂಗೆ ನೀವು ಉಪವಾಸ ಮಾಡ್ತಿದ್ರ ಅಂದ್ರೆ ಸೀರಿಯಸ್ಲಿ ಗ್ರೇಟ್ ಕಣ್ರಿ. ಸೊ ದೇವ್ರು ಏನ್ ಕೇಳ್ಕೊಂತಿದ್ದೀರಲ್ಲ ಅದೆಲ್ಲ ಆದಷ್ಟು ಬೇಗ ಈಡೇರಿಸ್ಲಿ ಅಂತಂದು ನಾನು ಕೂಡ ದೇವ್ರ ಹತ್ರ ಒಂದು ಅಪ್ಲಿಕೇಶನ್ ಹಾಕ್ತೀನಿ. ಥ್ಯಾಂಕ್ ಯು ಸರ್. ಓಕೆ ಅಶ್ವಿನಿ ಅವರೇ, ಯಾರಿಗಾದ್ರೂ ನೀವು ಶುಭ ಕೋರ್ಬೇಕಾಗಿತ್ತಾ? ಹಾ ಸರ್. ಹೇಳಿ, ಯಾರಿಗೆ ವಿಶ್ವಾಸ ಇದೆ? ಸರ್ ಮೊನ್ನೆನು ನಮ್ಮ ಅಣ್ಣನ ಮದ್ವೆ ಆಯ್ತು. ಓಕೆ. ಅವರಿಗೆ ಹ್ಯಾಪಿ ಮ್ಯಾರೇಜ್ ಲೈಫ್ ಅಂತ ಹೇಳ್ತೀನಿ. ಓಕೆ, ಅಣ್ಣ ಅತ್ತಿಗೆ ನಮ್ಮ ಹೆಸರು ಹೇಳ್ತೀರಾ? ಹಾ, ಓಬಿ ಅಂತ. ಹೇಳಿ, ನೀವು ಒಂದ್ಸಲ ವಿಶ್ವಾಸ ಹೇಳ್ಬಿಡಿ, ಆಮೇಲೆ ನಾನು ಕೂಡ ಒಂದ್ಸಲ ವಿಶ್ವಾಸ ಹೇಳ್ತೀನಿ ನನ್ನ ಕಡೆಯಿಂದ. ಅಣ್ಣ ಅತ್ತಿಗೆ ಇಬ್ರಿಗೂ ಹ್ಯಾಪಿ ಮ್ಯಾರೇಜ್ ಲೈಫ್, 100 ವರ್ಷ ಚೆನ್ನಾಗಿರಿ. ಸೂಪರ್ ಕಣ್ರಿ. ಸೊ ಅಶ್ವಿನಿ ಅವರು ಸಂಕಷ್ಟಿ ಮಾಡಿದ್ದಾರೆ, ಸೊ ವಿಶಸ್ ಕೂಡ ಹೇಳ್ತಿದ್ದಾರೆ. ಸೊ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ ಅವ್ರ ವಿಶಸ್. ಸೊ ನಮ್ಮ ಕಡೆಯಿಂದನು ಸಮೇತ ಹ್ಯಾಪಿ ಮ್ಯಾರೇಡ್ ಲೈಫ್ ಅವರಿಗೆ. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಸೋ ಮಚ್ ಅಶ್ವಿನಿ ಅವರಿಗೆ ಕರೆ ಮಾಡಿದ್ದಕ್ಕೆ. ಹೀಗೆ ಕರೆ ಮಾಡ್ತೀರಿ, ಥ್ಯಾಂಕ್ ಯು ವೆರಿ ಮಚ್. ಥ್ಯಾಂಕ್ ಯು ಸರ್. ನೋಡ್ರಿ, ಸೊ ಇದೆ ಹೇಗ್ ಮಾಡ್ತಾರೆ ಏನು ಇವತ್ತ ಸಂಕಷ್ಟಿ. ನಾನು ಒಂಥರ ಮಾಡ್ತಿದ್ದೀನಿ, ಅವರು ಒಂಥರ ಮಾಡ್ತಿದ್ದಾರೆ. ನಾನು ಏನ್ ಮಾಡ್ತೀನಿ ಅಂತ ಇವಾಗ್ಲೇ ಹೇಳಲ್ಲ, ಎಲ್ಲ ಕಾಲರ್ಸ್ದು ಕೇಳಿ ಆಮೇಲೆ ನಾನು ಸಂಕಷ್ಟಿ ಯಾವ ಥರ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ನಿಮಗೊಂದು ಹಾಡು ರೆಡಿ ಇದೆ, ಸೊ ನೋಡ್ಕೊಂಡು ಬನ್ನಿ, ಮತ್ತೆ ಮಾತಾಡೋಣ. ಥ್ಯಾಂಕ್ ಯು. ದಾವಣಗೆರೆ ವಿತ್ ವರುಣ್ ಕಾರ್ಯಕ್ರಮಕ್ಕೆ ಸ್ವಾಗತ, ಮತ್ತೊಮ್ಮೆ ಸುಸ್ವಾಗತ. ಸೊ ಪ್ರೀವಿಯಸ್ ಟೈಮ್ ಕಾಲ್ ಮಾಡಿದ್ರು ಅಶ್ವಿನಿ ಅವರು. ಸೊ ಅವ್ರು ಹೇಳಿದ್ರು ಸಂಕಷ್ಟಿ ಮಾಡ್ತಾ ಇದ್ದೀನಿ ಅಂತ. ನಾವು ಸ್ವಲ್ಪ ಕಾಲಿಲೆಗೆ ಟ್ರೈ ಮಾಡಿದ್ವಿ,
ಊಟ ಮಾಡಿದ್ರೆ ಅಂತ. ಸೊ ಅವರು ಏ ಬ್ರಿಲಿಯಂಟ್ ಕಣ್ರಿ, ಅವರು ಎಷ್ಟೇ ಆದರೂ ಭಗತ್ ಸಿಂಗ್ ನಗರದವರಲ್ವಾ. ಏ ಊಟ ಅಂದರೆ ತುಂಬ ಖುಷಿ ಆಯಿತು. ಸೊ ಹೀಗೆ ಮಾಡ್ಬೇಕಣ್ರಿ ಉಪವಾಸ. ಅವಾಗ ಇವಾಗ ಮಾಡ್ತಾ ಇದ್ರೆ ದೇವ್ರು ಅವಾಗವಾಗ ನಮ್ಮ ಕಡೆ ನೋಡಿ ಸ್ವಲ್ಪ ಎಲ್ಲ ಬ್ಲೆಸ್ಸಿಂಗ್ಸ್ ಕೊಡ್ತಾ ಇರ್ತಾರೆ. ಸೊ ನಾವು ಹಾಗೆ ಮಾಡ್ತಾ ಇದ್ದೀವಿ. ನಾನು ಹೇಳೋದ್ ಬೇಡ ಅನ್ಕೊಂಡಿದ್ದೆ, ನಮ್ಮ ಕಾಲರ್ಸ್ ಒಂದು ಸ್ವಲ್ಪ ಹೇಳಿ ವರುಣ್ ಅವರು, ಏ ಹೇಳ್ತಾ ಇಲ್ಲ ಅವ್ರ ಹತ್ರ, ಹೆಂಗಾದ್ರೂ ಬಾಯಿ ಬಿಡಿಸ್ಬೇಕಲ್ಲ ಅಂತ ಕಾಲ್ ಮಾಡಿಲ್ಲ. ಸೊ ನಾನಿವಾಗ ನಾನೇನು ಮಾಡಿದೆ ಅಂತ ಹೇಳ್ತೀನಿ. ಸೊ ಬೆಳಿಗ್ಗೆ ಎದ್ದ ಕೂಡಲೇ ಆ್ಯಸ್ ಯೂಶ್ವಲ್ ಹೇಳಿದೆ ನಿಮಗೆ, ನನಗೆ ಗೊತ್ತಿರಲಿಲ್ಲ ಇವತ್ತು ಸಂಕಷ್ಟಿ ಅಂತ. ಸುಮ್ಮನೆ ಇದ್ದೆ ಹಂಗೂ ಹಿಂಗೂ ಎಲ್ಲ ಟೈಮ್ ಪಾಸ್ ಮಾಡಿಕೊಂಡು ಟಿ ವಿ ನೋಡ್ಕೊತ. ಸೊ ಹಾಗೆ ಕ್ಯಾಲೆಂಡರ್ ಕಡೆ ನೋಡಿದಾಗ ನಮ್ಮಮ್ಮ ದೊಡ್ಡದಾಗಿ ಬರ್ತಿದ್ರು ಸಂಕಷ್ಟಿ ಅಂತ. ಓಹೋ, ಇವತ್ತು ಸಂಕಷ್ಟಿ ಅಲ್ವಾ. ಅವಾಗಲೇ ಮೈಂಡಲ್ಲಿ ಫಿಕ್ಸ್ ಆಗ್ಬಿಡ್ತು ಕಣ್ರಿ, ಏ ಇಲ್ಲ ಇವತ್ತು ನಾನು ಉಪವಾಸ, ಸಂಕಷ್ಟಿ ಮಾಡಲೇಬೇಕು ಅಂತ. ಸೊ ಆಯಿತು, ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಪೂಜೆ ಮಾಡಿದೆ. ಸೊ ಯಾರಿಗೆ ಪೂಜೆ ಮಾಡೋದು, ಸಂಕಷ್ಟಿ ಅಂದರೆ ಗಣಪ, ಗಣುಮಾಮ. ಸೊ ಗಣುಮಾಮ ಒಂದು ಅಪ್ಲಿಕೇಶನ್ ಹಾಕಿ ಅಷ್ಟೋತ್ರಗಳೆಲ್ಲ ಪಟ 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 ಅಂತಂದೆಲ್ಲ ಹೇಳಿ, ದೇವರೇ ನನಗೆ ಆಸೆ ಇದೆ ಈಡೇರ್ಸಪ್ಪ, ಈ ಆಸೆ ಇದೆ ಈಡೇರ್ಸಪ್ಪ ಅಂತೆಲ್ಲ ಕೇಳಿಕೊಂಡೆ. ಒಬ್ಬೊಬ್ಬರು ಒಂದೊಂದು ಥರ ಆಚರಣೆ ಮಾಡ್ತಾರೆ. ಸೊ ನಾನಂತೂ ಈ ಥರ ಆಚರಣೆ ಮಾಡಿದೆ. ಸಾಯಂಕಾಲ ನಾನು ಏನು ಮಾಡ್ತೀನಿ ಅಂತ ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಸೊ ಕಾಲರ್ ರೆಡಿ ಇದ್ದಾರೆ, ಅವ್ರ ಹತ್ರ ಒಂದ್ಸಲ ಮಾತಾಡ್ಬಿಡೋಣ ಬನ್ನಿ. ಹಲೋ, ಹಲೋ, ನಮಸ್ತೆ ಮೇಡಮ್. ನಮಸ್ತೆ ಸರ್. ನಮಸ್ತೆ ಮೇಡಮ್, ನಿಮ್ ಹೆಸರು? ನಮ್ ಹೆಸರು ಶಿಲ್ಪಾ ಅಂತ ಸರ್. ಓ ಶಿಲ್ಪಾ ಅವ್ರೆ, ಎಲ್ಲಿಂದ ಕರೆ ಮಾಡ್ತಾ ಇರೋದು? ನಾ ಲೋಕಿಕೆರೆ, ದಾವಣಗೆರೆ ಡಿಸ್ಟ್ರಿಕ್ಟ್ ನೇ ಸರ್. ಓಕೆ ಲೋಕಿಕೆರೆ, ಸೂಪರ್ ಕಣ್ರಿ, ಹೇಗಿದ್ದೀರಾ? ಹಾ ಸರ್, ನೀವ್? ನಾ ಚೆನ್ನಾಗಿದ್ದೀನಿ ಸರ್. ಏ ಸೂಪರ್ ಆಗಿದ್ದೀನಿ ಕಣ್ರಿ, ಥ್ಯಾಂಕ್ ಯು ಸೋ ಮಚ್. ನೀವು ಸಂಕಷ್ಟಿ ಮಾಡ್ತಾ ಇದ್ದೀರಾ ಇವತ್ತು? ಇಲ್ಲ ಸರ್, ನಾ ಸಂಕಷ್ಟಿ ಎಂದೂ ಮಾಡಿಲ್ಲ. ಓ ಎಂದೂ ಮಾಡಿಲ್ವಾ? ಓಕೆ, ಸೊ ನಿಮ್ಮ ಮನೇಲಿ ಯಾರಾದರೂ ಸಂಕಷ್ಟಿ ಹಾಗೆ ಮಾಡಿದಾರಾ? ಇಲ್ಲ ಸರ್, ಯಾರಿಲ್ಲ, ನಮ್ಮ ಮನೇಲಿ ನಾವೇ, ನಾವು ನಮ್ಮ ಹಸ್ಬೆಂಡ್ ಅಷ್ಟೇ ಇರೋದು, ನಮ್ಮ ಮಕ್ಕಳು. ಹೌದಾ, ಓಕೆ. ಸೊ ಮಕ್ಳು ಎಷ್ಟು ಜನ ಮೇಡಮ್, ಏನ್ ಮಾಡ್ಕೊಂಡಿರೋದು ನೀವು ಹೌಸ್ ವೈಫಾ? ಗಂಡ ಈ ಮಕ್ಳು ಅದಿತ್ತ. ಹೌದಾ, ಓಕೆ. ಮಕ್ಳು ಏನ್ ಮಾಡ್ಕೊಂಡಿದ್ದಾರೆ? ಇನ್ನ ಓದ್ತಾರೆ, UKG LKG. UKG LKG? ಓ ತುಂಬಾ ಸಣ್ಣವರಿದ್ದಾರೆ. ಇಬ್ರಿದಾರಾ? ಹುಣ್ಸಾಯಿನ ಸಾಸ, ತುಂಬಾ ತುಂಬಾ ಸಣ್ಣರು. ಓಕೆ, ತುಂಬಾ ಸಣ್ಣರು. ಒಬ್ರು UKG ಓದ್ತಾ ಇದಾರೆ, ಒಬ್ರು LKG ಓದ್ತಾ ಇದಾರೆ. ಹಾ, ಆಯ್ತು ಮೇಡಮ್, ಥ್ಯಾಂಕ್ ಯು. ನಿಮ್ದಾಯ್ತಾ? ಹೌದ್ ಸರ್, ನಮ್ದಾಯ್ತು. ನಿಮ್ ಮಕ್ಳ ಹೆಸರು? ಹೆಸರೇನ್ ಸರ್? ನಮ್ಮ ಮಕ್ಳ ಹೆಸರು ಹೌದು, ಶ್ರೀನಿವಾಸ ಓಬಳೇಶ ಅಂತ. ಶ್ರೀನಿವಾಸ ಓಬಳೇಶ ಅವರಿಗೆ ನಮ್ಮ ಕಡೆಯಿಂದ ಹಾಯ್. ಅವರು ಆದಷ್ಟು ಬೇಗ ಸ್ವಲ್ಪ ದೊಡ್ಡವರಾಗಿ ಅವರು ನಮಗೆ ಕಾಲ್ ಮಾಡಿ ಹಾಯ್, ನಾನು ಓಬಳೇಶ್ ಲೋಕಿಕೆರೆಯಿಂದ, ಶ್ರೀನಿವಾಸ ಲೋಕಿಕೆರೆಯಿಂದ ಅಂತ ಹೇಳತರ ಆಗ್ಲಿ. ನಿಮ್ ಹೆಸರು ಸರ್? ನನ್ನ ಹೆಸರು ವರುಣ್ ಅಂತ. ವರುಣ? ಹೌದು ಮೇಡಮ್. ಯಾರಿಗಾದ್ರೂ ಶುಭ ಕೋರೋದಿದ್ಯಾ? ಇಲ್ಲ ಸರ್, ಯಾರಿಗೇನ ಹಂಗೇನಿಲ್ಲ, ಎಲ್ಲಾರ್ಗು ನಮ್ಮ ಕಾಲ್ ಮಾಡಿದವ್ರಿಗೆ ಎಲ್ಲರಿಗೂ ಶುಭ ಕೋರ್ಲಿ ಅಂತ ಬಾರೈತಿ. ಓಕೆ, ಸೊ ಲೋಕಿಕೆಯಿಂದ ಕಾಲ್ ಮಾಡಿದ್ರೆ ಎಲ್ರಿಗೂ ಸಮೇತ ಕರೆ ಮಾಡಿದ್ರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದಾರೆ. ಥ್ಯಾಂಕ್ ಯು ಸೋ ಮಚ್ ಮೇಡಮ್, ಕಾಲ್ ಮಾಡಿದ್ದಕ್ಕೆ ಧನ್ಯವಾದಗಳು. ನೋಡ್ರಿ, ಸೊ ಏನು ಅಕಸ್ಮಾತ್ ವಿಶಸ್ ಇಲ್ಲ ಅಂದ್ರೂ ಕೂಡ ಅವ್ರ ಮನ್ಸು ಎಷ್ಟು ದೊಡ್ಡದು ಅಂದ್ರೆ, ಸೊ ಯಾರು ಕಾಲ್ ಮಾಡಿದಾರಲ್ಲ ಅವರಿಗೆ, ಸೊ ಬೇರೆಯವರಿಗೆ ಎಲ್ರಿಗೂ ಸಮೇತ ವಿಶಸ್ ಹೇಳಿದ್ರು. ಸೊ ಇನ್ನೊಂದು ಕಾಲರ್ ರೆಡಿ ಇದಾರೆ, ಅವ್ರ ಹತ್ರ ನಾವು ಮಾತಾಡ್ಬಿಡೋಣ ಬನ್ನಿ. ಹಲೋ, ಹಲೋ, ನಮಸ್ತೆ ಮೇಡಮ್. ನಮಸ್ತೆ. ನಿಮ್ ಹೆಸರು? ನಮ್ಮ ಹೆಸರು ರಕ್ಷಿತಾ ಅಂತ. ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ಪಕ್ಕದಲ್ಲಿ ಯಾರತ್ರ ಕೇಳ್ಬಿಟ್ಟು ಆಮೇಲೆ ರಕ್ಷಿತಾ ಅಂತ ಹೇಳಿದ್ರ? ನಿಮ್ ಹೆಸರೇ ತಾನೇ ರಕ್ಷಿತಾ ಅಂತ? ಇಲ್ಲ, ನಿಮ್ ಹೆಸರು ರಕ್ಷಿತಾ ಅಲ್ವಾ? ಅಲ್ಲ. ಮತ್ ನಿಮ್ ಹೆಸರೇನು? ನಿನ್ನೆ ಕಾಲ್ ಮಾಡಿದ್ರು ರಾಜೇಶ್ವರಿ ಅಂತ. ಹಾ, ರಾಜೇಶ್ವರಿ ಅವರ ಮಾತಾಡ್ತಿರೋದು, ಮತ್ತೆ ರಕ್ಷಿತಾ ಅಂತ ಸಿಸ್ಟರ್? ಓ, ಅವ್ರ ಸಿಸ್ಟರ್. ಏ ಸೂಪರ್ ಕಣ್ರಿ, ಒಂದ್ ದಿವಸ ಅಕ್ಕ ಒಂದ್ ದಿವಸ ತಂಗಿ, ಹೀಗೆ ಕಾಲ್ ಮಾಡ್ತಿದ್ದೀರಾ. ಸೊ ರಾಜೇಶ್ವರಿ ಅವರಿಗೆ ನಮ್ಮ ಕಡೆಯಿಂದ ಹಾಯ್, ರಕ್ಷಿತಾ ಅವರಿಗೆ ಇವಾಗ ಹಾಯ್. ಹಲೋ, ಹಲೋ ಹೇಳಿ. ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿದ್ರೆ ಸೊ ನನ್ನ ಮಾತು ನಿಮಗೆ ಮತ್ತೆ ಮತ್ತೆ ಕೇಳ್ಸಲ್ಲ, ಸೊ ಚೆನ್ನಾಗಿರುತ್ತೆ. ಟಿವಿ ವಾಲ್ಯೂಮ್ ಕಡಿಮೆ ಮಾಡಿ ಪ್ಲೀಸ್. ರಕ್ಷಿತಾ ಅವ್ರ ಏನ್ ಮಾಡ್ಕೊಂಡಿರೋದು? ನಮ್ದು ಟೆಂತ್ ಮುಗಿತು. ಟೆಂತ್ ಮುಗಿತು? ಓ, ನೆಕ್ಸ್ಟ್ ಇವಾಗ ಫಸ್ಟ್ ಪಿ ಯು? ಬರುತ್ತೆ ಕಣ್ರಿ, ಎಲ್ರಿಗೂ ಇವಾಗ ಪಾಸ್ ಮಾಡಿ ಕಳಿಸ್ತಾರೆ, ಕೊರೋನಾ ಟೈಮ್ ಅಲ್ಲ. ಪಾಸ್ ಮಾಡ್ತಾರೆ ಅಂತೀರಾ? ಹೆಂಗ್ ಬರ್ದಿದ್ರಿ ಎಕ್ಸಾಮ್ಸ್ ಎಲ್ಲ, ಚೆನ್ನಾಗಿ ಬರ್ದಿದ್ದೀರಾ? ಚೆನ್ನಾಗಿ ಬರ್ದಿದ್ದೀನಿ. ಪೇಪರ್ ಎಲ್ಲ ಈಸಿ ಇತ್ತ? ಈಸಿ ಇತ್ತು, ಮ್ಯಾಥ್ಸ್ ಸೈನ್ಸ್ ಟಫ್ ಇತ್ತು. ಓಕೆ, ಪಾಸ್ ಆಗ್ತೀರಾ ಅಂತ ಇತ್ತು? ಪಾಸ್ ಆಗ್ತೀನಿ. ಅದೇ, ಅದಕ್ಕಿಂತ ದೋಖಾನೇ ಇಲ್ಲ. ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ SLC ಆದ್ಮೇಲೆ? ನಾನು ನೋಡೋಣ, ಇನ್ನ ಡಿಸೈಡ್ ಮಾಡಿಲ್ಲ, ಇದು ಪರ್ಸೆಂಟೇಜ್ ಬಂದ್ಮೇಲೆ.
ಏ ಮೇ ಬಂತು ಕಣ್ರಿ, ನೀವ್ ಎಲ್ಲದಕ್ಕೂ ರೆಡಿ ಆಗಿರ್ಬೇಕು. ಇವಾಗ 70 ಬಂದ್ರೆ ಏನ್ ಮಾಡ್ಬೇಕು, 80 ಬಂದ್ರೆ ಏನ್ ಮಾಡ್ಬೇಕು, 90 ಬಂದ್ರೆ ಏನ್ ಮಾಡ್ಬೇಕು, ಎಲ್ಲ ಇವಾಗ್ಲಿಂದಾನೆ ರೆಡಿ ಆಗ್ಬಿಟ್ರೆ ನಿಮ್ಗೆ ಈಸಿ ಆಗ್ಬಿಡುತ್ತೆ ನೆಕ್ಸ್ಟ್. ಏ ರಾಜೇಶ್ವರಿ ಇದಾರಲ್ಲ, ರಾಜೇಶ್ವರಿ ಹತ್ರ ಕೇಳ್ರಿ, ಹೇಳ್ತಾರೆ ಏನ್ ಮಾಡೋಣ ಅಂತ. ಅವ್ರು ನಿಮ್ಗೆ ಒಳ್ಳೆ ಗೈಡೆನ್ಸ್ ಕೊಡ್ತಾರೆ, ಕೇಳ್ತೀರಾ? ಸರಿ ಸರಿ, ನಾನು ಹೇಳ್ದೆ ಅಂತ ಹೇಳ್ರಿ, ಇನ್ನೂ ಸ್ವಲ್ಪ ಚೆನ್ನಾಗಿ ಹೇಳ್ಕೊಡ್ತಾರೆ. ನನ್ನ ಹೆಸರು ನಮಸ್ತೆ ದಾವಣಗೆರೆ, ಪಕ್ಕದಲ್ಲೇ ಇದೆಯಲ್ಲ ವಿತ್ ವರುಣ್ ಅಂತ. ನಿಮ್ಮೆಲ್ಲರ ಪ್ರೀತಿ ಪಾತ್ರರಾದ ವರುಣ್. ಓಕೆ, ಯಾರಿಗಾದ್ರೂ ಶುಭ ಕೋರೋದಿದ್ಯಾ? ರಕ್ಷಿತ್ ಅವ್ರ ಫ್ರೆಂಡ್ಸ್ ಗೆಲ್ಲ ಹೈ, ಹಾಗೆ SSLC ಪರ್ಸೆಂಟೇಜ್ ಎಲ್ಲಾರ್ದು ಚೆನ್ನಾಗಿ ಬರ್ಲಿ ಅಂತಂದ ಆಲ್ ದ ವೆರಿ ಬೆಸ್ಟ್, ಐ ವಿಶ್ ಯು ಆಲ್ ಸಕ್ಸಸ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಥ್ಯಾಂಕ್ ಯು ರಕ್ಷಿತಾ ಕಾಲ್ ಮಾಡಿದ್ದಕ್ಕೆ. ಹೀಗೆ ಮಾಡ್ತಾ ಇರಿ, ನಾಳೆ ಮತ್ತೆ ರಾಜೇಶ್ವರಿಗೆ ಹೇಳ್ರಿ, ನಾಡಿದ್ ಮತ್ತೆ ನೀವೇ ಮಾಡಿ. ಥ್ಯಾಂಕ್ ಯು. ನೋಡ್ರಿ, ಒಬ್ರು ಒಂದ್ ದಿವಸ ಅಕ್ಕ ಒಂದ್ ದಿವಸ ತಂಗಿ ಹಿಂಗೆ ಕಾಲ್ ಮಾಡ್ಕೊಂಡು ಮಾಡ್ತಿದಾರೆ, ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ನನಗೆ. ಇವತ್ತು ಮತ್ತೆ ಮತ್ತೆ ಕಾಲ್ ಬರ್ತಿದೆ, ಸೊ ಮತ್ತೆ ಕಾಲ್ ಹತ್ರ ಮಾತಾಡೋಣ, ಯಾರು ಅಂತ ಕೇಳೋಣ. ಹಲೋ, ಹಲೋ, ನಮಸ್ತೆ. ನಮಸ್ತೆ, ಯಾರು ಮಾತಾಡೋದು? ನಾನು ಸೃಷ್ಟಿ ಅಂತ. ಹೋ, ನಾನು ಸೃಷ್ಟಿ ಅಂತ, ಹೇಗಿದ್ದೀರಾ? ಹೇಗ್ ಬರ್ತಾ ಇದೆ? ಇಷ್ಟ ಆಗ್ತಾ ಇದೆ ನಿಮ್ಗೆ ಪ್ರೋಗ್ರಾಮ್? ನಮ್ ಪ್ರೋಗ್ರಾಮ್ ಅಲ್ಲಿ ನಿಮಗೆ ತುಂಬಾ ಇಷ್ಟ ಆಗಂತದೇನು? ನನಗೆ ನೀವು ಮಾತಾಡೋದು. ಥ್ಯಾಂಕ್ ಯು, ಥ್ಯಾಂಕ್ ಯು. ನೀವು ಸೃಷ್ಟಿ ಅವರೇ ತುಂಬಾ ಚೆನ್ನಾಗಿ ಮಾತಾಡ್ತಿದ್ದೀರಾ, ತುಂಬಾ ಖುಷಿ ಆಗ್ತಿದೆ. ಎಲ್ಲಿಂದ ಕರೆ ಮಾಡ್ತಿರೋದು ನೀವು? ದಾವಣಗೆರೆಯಲ್ಲಿ ಯಾವ ಏರಿಯಾ? ಎಲ್ಲಂ ನಗರ. ಓ, ಎಲ್ಲಂ ನಗರ, ದಾವಣಗೆರೆ ಎಲ್ಲಂ ನಗರ. ಸೂಪರ್ ಸೂಪರ್. ಎಷ್ಟನೇ ಕ್ಲಾಸು? 8th ಸ್ಟ್ಯಾಂಡರ್ಡ್. 8th ಸ್ಟ್ಯಾಂಡರ್ಡ್ ಮುಗಿತಾ? ಸೋ ಇವಾಗ ರಿಸಲ್ಟ್ ಗೋಸ್ಕರ ವೇಟ್ ಮಾಡ್ತಿದ್ದೀರಾ? ಇಲ್ಲ, ಈಗ 7th ಮುಗಿತು, ಈಗ 8th ಸರ್. ಓ, 7th ಮುಗಿದ ಅವರಲ್ಲೇ 8th ಗೆ ಬಂದ್ಬಿಟ್ರಿ. ಯಾವ ಸಬ್ಜೆಕ್ಟ್ ಅಂದ್ರೆ ನಿಮಗೆ ತುಂಬಾ ಇಷ್ಟ? ನನಗೆ ಮ್ಯಾಥಮೆಟಿಕ್ಸ್ ಮತ್ತೆ ಇಂಗ್ಲಿಷ್ ಅಂದ್ರೆ ತುಂಬಾ ಇಷ್ಟ. ಅಬ್ಬೋ, ನಮಸ್ಕಾರ ಕಣ್ರಿ. ಮ್ಯಾಥಮೆಟಿಕ್ಸ್ ಅಂದ್ರೆ ಇಷ್ಟ ಪಡ್ತೀರಾ ಅಂತ ಕೇಳ್ಬಿಟ್ರೆ ನಾವ್ ಎಲ್ಲ ಹೋಗ್ಬಿಡ್ತೀವಿ. ಮ್ಯಾಥಮೆಟಿಕ್ಸ್ ಲೆಕ್ಚರ್ ಸಿಕ್ಕಿರ್ತಾರೆ, ಅದೇ ಇಷ್ಟ ಆಗುತ್ತೆ. ಸೂಪರ್ ಸೂಪರ್, ತುಂಬಾ ಖುಷಿ ಆಗುತ್ತೆ. ಮ್ಯಾಥಮೆಟಿಕ್ಸ್ ಇಷ್ಟ ಅಂತಂದ್ ಹೇಳಿದ ಕೂಡ್ಲೆ ನನಗೆ ತುಂಬಾ ಏನೋ ಒಂಥರ ಅನ್ಸ್ಬಿಡ್ತು. ನಿಮ್ ಮ್ಯಾಥಮೆಟಿಕ್ಸ್ ಟೀಚರಿಗೆ ಹಾ ಹೇಳಕ್ ಇಷ್ಟ ಪಡ್ತೀನಿ. ಗುಡ್ ಈವ್ನಿಂಗ್. ಓಕೆ, ಎಲ್ಲ ಟಿವಿ ನೋಡೋರಿಗೂ, ಸೃಷ್ಟಿ ಎಲ್ಲಂ ನಗರದವ್ರು ಇಲ್ದಾರಲ್ಲ ಅವ್ರ ಕಡೆಯಿಂದ ಗುಡ್ ಈವ್ನಿಂಗ್. ಮತ್ತೆ ಯಾರಿಗಾದ್ರೂ ವಿಶಸ್ ಇದೆಯಾ ಬೇರೆ? ಏನು ಇಲ್ಲ ಸರ್, ಥ್ಯಾಂಕ್ ಯು ಸರ್. ಓಕೆ ಸೃಷ್ಟಿ, ಥ್ಯಾಂಕ್ ಯು ಸೋ ಮಚ್ ಕರೆ ಮಾಡಿದ್ದಕ್ಕೆ. ಸೃಷ್ಟಿ ಅವ್ರು ಕರೆ ಮಾಡಿದ್ರು. ಸೊ ಕಂಟಿನ್ಯೂ ಬ್ಯಾಕ್ ಟು ಬ್ಯಾಕ್ ಕಾಲ್ಸ್ ಬಂತು, ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಎಲ್ಲರ ಹತ್ರ ಮಾತಾಡಿ ಸಂಕಷ್ಟಿ ಕೆಲವೊಬ್ರು ಏನ್ ಮಾಡ್ತಾರೆ ಅಂತ ಕೇಳ್ಪಟ್ವಿ, ಕೆಲವೊಬ್ರು ಇಲ್ಲ ಮಾಡಿಲ್ಲ ಅಂತ ಹೇಳಿದ್ರು, ಕೆಲವೊಬ್ರು ಕಾಲ್ ಎಳಿತಾ ಇದ್ವಿ ಹಂಗು ಹಿಂಗು. ಸೊ ನಮ್ ಕೆಲ್ಸ ಅದೇ ಅಲ್ವಾ ಕಾಲ್ ಎಳೆಯೋದು, ಆದ್ರೂ ಅವ್ರು ಕಾಲ್ ಎಳ್ಸ್ಕೊಂತಾರೋ ಇಲ್ಲ ಅದೇ ನಮ್ ಪ್ಲಸ್ ಪಾಯಿಂಟ್. ಓಕೆ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದ್ ಬೇಡ, ನಿಮ್ಗೆ ಒಂದ್ ಸಾಂಗ್ ರೆಡಿ ಇದೆ, ನೋಡ್ಕೊಂಡು ಬನ್ನಿ, ಆದಷ್ಟು ಬೇಗ ಮಾತಾಡೋಣ. ಥ್ಯಾಂಕ್ ಯು, ವೆಲ್ಕಮ್ ಬ್ಯಾಕ್. ನಮಸ್ತೆ ದಾವಣಗೆರೆ, ವಿತ್ ವರುಣ್ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಸೊ ಲಾಸ್ಟ್ ಕಾಲರ್ ನಾವು ಸೃಷ್ಟಿ ಅನ್ನೋರ ಜೊತೆ ಮಾತಾಡಿದ್ವಿ, ಅವಳಿಗೆ ಅವರಿಗೆ. ಸೊ ಮ್ಯಾಥಮೆಟಿಕ್ಸ್ ಅಂದ್ರೆ ತುಂಬಾ ಇಷ್ಟ ಅಂತೆ. ಸೊ ಆ ಹುಡುಗಿ ನನಗೆ ಮ್ಯಾಥಮೆಟಿಕ್ಸ್ ಇಷ್ಟ ಅಂತ ಕೇಳಿದ ಕೂಡಲೇ ನಂಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಯಾಕೆ ಅಂತಂದ್ರೆ ಮ್ಯಾಥಮೆಟಿಕ್ಸ್ ಅನ್ನೋದು ನಿಜವಾಗ್ಲೂ ಅಷ್ಟು ಸುಲಭವಾದದ್ದಲ್ಲ, ಎಲ್ಲರಿಗೂ ಸಮೇತ ನಂಗೆ ಗೊತ್ತಾ ಇದೆ. ಈವನ್ ನಾವು ಕೂಡ ಮ್ಯಾಥಮೆಟಿಕ್ಸ್ ಅಂದ್ರೆ ತುಂಬಾ ಕಷ್ಟ ಹಾಗೆ ಹೀಗೆ ಅನ್ಕೊಂಡೆ ಬಂದಿರೋದು. ಆ ಮಕ್ಕಳಿಗೆ ಮ್ಯಾಥಮೆಟಿಕ್ಸ್ ಅನ್ನೋದು ಈಸಿ ಅನ್ನೋ ವೇ ಅಲ್ಲಿ ತಂದಿದಾರಲ್ಲ ಆ ಟೀಚರ್ಸು, ಸೀರಿಯಸ್ಲಿ ಅವ್ರು ತುಂಬ ಅಂದರೆ ತುಂಬ ಗ್ರೇಟ್ ಆ ಥರ. ಸೊ ಸಬ್ಜೆಕ್ಟ್ಸ್ಗಳನ್ನ ಈಸಿ ಆಗಿ ಕನ್ವರ್ಟ್ ಮಾಡ್ತಾರಲ್ಲ ಕಷ್ಟ ಅಂತ ಇರೋದನ್ನ, ಆ ಟೀಚರ್ಸಿಗೆ ನನ್ನ ಕಡೆಯಿಂದ ಬಿಗ್ ಸಲ್ಯೂಟ್. ಸೊ ಅದೇ ರೀತಿ ಬೇರೆ ಬೇರೆ ಮಕ್ಕಳೆಲ್ಲ ಇರ್ತಾರಲ್ಲ, ಸೊ ಅವರು ಸಮೇತನು ಯಾವುದಾದ್ರೂ ಸಬ್ಜೆಕ್ಟ್ ಕಷ್ಟ ಅನ್ನೋದಿರುತ್ತಲ್ಲ ಅದನ್ನು ನನಗೆ ಕಷ್ಟ ಅಲ್ಲ ಇಷ್ಟ ಅಂತ ಯಾರು ಕನ್ವರ್ಷನ್ ಆಗಿ ಮಾಡ್ತಾರಲ್ಲ ಅವರೇ ಟೀಚರ್ಸು ನಿಜವಾಗ್ಲೂ. ಸೊ ವಿ ಆರ್ ವೆರಿ ಪ್ರೌಡ್, ಒಂಥರ ಖುಷಿ ಆಗುತ್ತೆ. ಸೊ ಟೀಚರ್ಸ್ ಅನ್ನೋದು ತುಂಬ ದೊಡ್ಡ ಹುದ್ದೆ ಅದು, ಯಾಕೆ ಅಂತಂದರೆ ಎಷ್ಟೊಂದು ಮಕ್ಕಳುಗಳ ಭವಿಷ್ಯ ಅವ್ರ ಕೈಯಲ್ಲಿರುತ್ತೆ, ತುಂಬ ಖುಷಿ ಆಗುತ್ತೆ. ಸೊ ಕಾಲರ್ ರೆಡಿ ಇದ್ದಾರೆ, ಅವ್ರ ಹತ್ರ ಮಾತಾಡೋಣ ಬನ್ನಿ. ಹಲೋ, ನಮಸ್ತೆ ದಾವಣಗೆರೆ ಸರ್. ನಾನು ಜೀವನ್ ಅಂತ, 6th ಸ್ಟ್ಯಾಂಡರ್ಡ್. ಜೀವನ್, 6th ಸ್ಟ್ಯಾಂಡರ್ಡ್, ಎಲ್ಲಿಂದ ಕರೆ ಮಾಡ್ತಿರೋದು? ಲೋಕಿಕೆರೆ ಸರ್. ಲೋಕಿಕೆರೆ, ಓ ಏನು ಇವತ್ತು ಲೋಕಿಕೆರೆ ಅವ್ರು ತುಂಬಾ ಜನ ಫೋನ್ ಮಾಡ್ತಿದ್ದೀರಾ ಸರ್? ಇವತ್ತು ನಮ್ಮ ಫ್ರೆಂಡ್ಸ್ ಗೆ ವಿಶ್ ಮಾಡಕ ಇತ್ತು ಸರ್, ಹಬ್ಬ ಐತಿ. ಓ ಜೀವನ್, ಏನ್ ಹಬ್ಬ? ಕರಿಯಮ್ನ ಹಬ್ಬ. ಓ ಓಕೆ, ಜೀವನಿಂದ. ಸೊ ಕರಿಯಮ್ನ ಹಬ್ಬದ ಎಲ್ಲರಿಗೂ ಸಮೇತ ನಮ್ಮ ಫ್ರೆಂಡ್ಸ್ ಯಾರ್ಯಾರು ಇದಾರಲ್ಲ ಅವ್ರಿಗೆಲ್ಲರಿಗೂ, ಲೋಕಿಕೆರೆ ಅವ್ರಿಗೆ ಅಷ್ಟೇ ಹೇಳ್ಬೇಕಾ ಬೇರೆ ಎಲ್ಲರಿಗೂ ಹೇಳ್ಬೇಕಾ? ಲೋಕಿಕೆರೆ ಅಷ್ಟೇ.
ಓ ನೋಡ್ರಿ ಹುಡುಗ ಹೆಂಗಿದ್ದಾನೆ, ಲೌಕಿಕರಲ್ಲಿ ಕರಿಯಮ್ಮನಬ್ಬ ಜಾತ್ರೆ ಅಂತ. ಸೊ ಅವರಿಗಷ್ಟೇ ವಿಶೇಷ ಹೇಳ್ಬೇಕು ಅಂತಾರೆ. ಸೊ ಜೀವನ್ ಫ್ರೆಂಡ್ಸ್ ಯಾರ್ಯಾರಿದಾರಲ್ಲ ಅವ್ರಿಗೆಲ್ರಿಗೂ ಸಮೇತ ಕರಿಯಮ್ಮನ ಹಬ್ಬದ ಶುಭಾಶಯಗಳು. ಜೀವನ್ ಆರನೇ ಕ್ಲಾಸ್ ಓದ್ತಾ ಇರೋದ್ ನೀನು? ಆರನೇ ಕ್ಲಾಸ್ ಮುಗಿದೋಯ್ತಾ, ಇವಾಗ ನೆಕ್ಸ್ಟ್ 7ನೇ ಕ್ಲಾಸ್? ಓ 7ನೇ ಕ್ಲಾಸ್ ನೆಕ್ಸ್ಟ್. ಮತ್ತೆ ಇವಾಗ ಹೇಳ್ಬೇಡಪ್ಪ ನೀನು ಆರನೇ ಕ್ಲಾಸ್ ಅಂತ, ಯಾರಾದ್ರೂ ಕೇಳಿದ್ರೆ 7ನೇ ಕ್ಲಾಸ್ ಅಂತ ಹೇಳು. ಯಾಕೆಂದ್ರೆ ದೊಡ್ಡವನಾಗ್ಬಿಟ್ಟಲ್ಲ 7ನೇ ಕ್ಲಾಸ್ ಅಂದ್ರೆ. ಅದಕ್ಕೆ ರಜದಲ್ಲೆಲ್ಲ ಏನ್ ಮಾಡಿದೆ ಪುಟ್ಟ? ಸರ್ ಹೋಮ್ ವರ್ಕ್ ಕೊಟ್ಟಿದ್ರು, ಹೋಮ್ ವರ್ಕ್ ಮಾಡ್ತಿದ್ದೆ. ಓಕೆ, ಏನ್ ಹೋಮ್ ವರ್ಕ್ ಕೊಟ್ಟಿದ್ರು? ಸರ್ ಹೋಮ್ ವರ್ಕ್ ಕೊಟ್ಟಿದ್ರು. ಯಾವ ಸಬ್ಜೆಕ್ಟ್? ಇಂಗ್ಲಿಷ್. ಸರ್ ಇಂಗ್ಲಿಷಾ? ನೀನೇ ಬರಿತಾ ಇದೀಯಾ ಇಲ್ಲ ಯಾರಾದ್ರೂ ಮನೆಯವ್ರ ಹತ್ರ ಬರೆಸ್ತಾ ಇದೀಯಾ? ಇಲ್ಲ ಸರ್, ನಾವೇ ಬರಿತೀವಿ ಅಷ್ಟು. ಹೌದಾ? ಏ ನಾವೆಲ್ಲ ಸಣ್ಣವರಿದ್ದಾಗ ನಮ್ಮ ಮನೆ ಹತ್ರ ಅಮ್ಮನ ಹತ್ರನೋ ಅಕ್ಕನ ಹತ್ರನೋ ಬರೆಸ್ತಾ ಇದ್ವಿ. ನೀನ್ ಹತ್ರ ಬರ್ಸಲ್ವಾ? ಇಲ್ಲ ಸರ್, ನಾವು ಬರ್ಸಲ್ಲ ಅವ್ರ ಹತ್ರ. ಏ ಗುಡ್ ಸ್ಟೂಡೆಂಟ್ ಅಪ್ಪ ನೀನು. ಜೀವನ್ ತುಂಬಾ ಖುಷಿ ಆಯ್ತು. ಯಾವ ಸ್ಕೂಲು? ಹಾಸ್ಟ್ಲು ಸರ್, ವಡೇರಳ್ಳಿ ಮುರಾರ್ಜಿ ಹಾಸ್ಟ್ಲು. ಓ ಮುರಾರ್ಜಿ ದೇಸಾಯಿ, ಸೂಪರ್ ಅಪ್ಪ. ಹಂಗ ನಿತ್ಯ ಕಣ, ಫುಲ್ ದೊಡ್ಡ ಟ್ಯಾಲೆಂಟ್ ಆಗ್ತೆ ನೀನು. ಸರ್ ಟಿವಿಲಿ ಒಂದು ಸಾಂಗ್ ಹಾಕುತ್ತೆ. ಏ ಹಾಕಣಪ್ಪ, ಯಾವ ಸಾಂಗ್ ನಿಂಗೆ? ಸಲಗ ಸರ್. ಸಲಗದ? ಓಕೆಪ್ಪ, ಖಂಡಿತ. ಸೊ ಸಾಂಗ್ ಏನಿದೆ ಅಂತ ನೋಡ್ಕೊಂಡು, ಸೊ ನಮ್ದು ಈ ಪ್ರೋಗ್ರಾಮ್ ಮುಗಿಯೋದ್ರೊಳಗಡೆಗೆನೆ ಆ ಸಾಂಗ್ ಇತ್ತು ನಮ್ಮ ಕಡೆಯಿಂದ ಅಂದ್ರೆ ನಿಮಗೆ ಖಂಡಿತ ಡೆಡಿಕೇಟ್ ಮಾಡ್ತೀವಿ. ಓಕೆ ಜೀವನ್, ಚೆನ್ನಾಗಿ ಓದ್ಕೋ. 7th ಸ್ಟ್ಯಾಂಡರ್ಡ್ ಅಂತಿದ್ಯಾ, ಸೊ ಎಕ್ಸಾಮ್ಸ್ ಎಲ್ಲ ಚೆನ್ನಾಗೆಲ್ಲ ಮಾಡ್ಕೊಂಡು ಮುಗಿಸು. ಆಲ್ ದ ವೆರಿ ಬೆಸ್ಟ್. ಥ್ಯಾಂಕ್ ಯು. ಥ್ಯಾಂಕ್ ಯು ಸರ್. ನೋಡ್ರಿ ನಾವೆಲ್ಲ ಸಣ್ಣವರಿದ್ದಾಗ ಏನ್ ಮಾಡ್ತಿದ್ವಿ, ಹಾ ಅಕ್ಕ ಬರ್ಕೊಡಕ್ಕ ಒಂದ್ ಚಾಕ್ಲೇಟ್ ಕೊಡಿಸ್ತೀನಿ, ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ಹೇಳಿ ಅವ್ರ ಹತ್ರ ಬರ್ಸ್ತಾ ಇದ್ವಿ. ಈಗಿನ ಕಾಲದ ಹುಡುಗರು ಏಯ್ ನಾವೇ ಬರಿತೀವಿ ಅಂತಾರೆ. ಹಾಗೆ ಜೀವನು ಯಾರ ಹತ್ರನು ಬರ್ಸಿಲ್ಲ, ಮನೇಲಿ ಯಾರಿದ್ರು ಕೂಡ ಅವರೇ ಬರೀತಾರೆ. ಅದೇ ಕರೆಕ್ಟ್ ಕಣ್ರಿ. ಸೊ ಏನೇ ಆಗ್ಲಿ, ತಪ್ಪು ಒಪ್ಪು ಅವ್ರೇನೇ ಬರ್ಕೊಂಡು ಮಾಡಿದ್ರು ಕೂಡ ಟೀಚರು ತಿದ್ದಾರೆ. ಸೊ ಅವರೇ ಎಲ್ಲ ಮಾಡಿದ್ರೆ ಒಳ್ಳೇದು. ಸೊ ಹಾಗೆ ಇರಲಿ, ಎಲ್ಲ ಮಕ್ಕಳನ್ನ ಸಮೇತ ಹಾಗೆ ಬೆಳೆಸಿ. ಅವ್ರೇನಾದ್ರು ಬರ್ರಿ ಅಂದ ಕೂಡಲೇ ನೀವು ಅವ್ರಿಗೆ ಬರ್ತಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಬರಿಬೇಡಿ, ಹಾಗೆ ಎಲ್ಲ ಇದು ಮಾಡಿ. ಸೊ ಥ್ಯಾಂಕ್ ಯು ವೆರಿ ಮಚ್. ನಿಮಗೊಂದು ಸಾಂಗ್ ರೆಡಿ ಇದೆ, ಆದಷ್ಟು ಬೇಗ ನೋಡ್ಕೊಂಡು ಬನ್ನಿ. ಮತ್ತೆ ಪಟ ಪಟ ಅಂತ ಮಾತಾಡೋಣ. ಬಾಯ್. ವೆಲ್ಕಮ್ ಬ್ಯಾಕ್. ನಮಸ್ತೆ, ದಾವಣಗೆರೆ ವಿತ್ ವರುಣ್ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಸೊ ನನ್ನ ಹತ್ರ ಒಂದು ಇಂಪಾರ್ಟೆಂಟ್ ಮ್ಯಾಟರ್ ಇದೆ, ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಆಸೆ ಇದೆ. ಸೊ ಅದಕ್ಕೆ ನಾನು ಅವಾಗ್ಲಿಂದ ಕಾಯ್ತಾನೆ ಇದ್ದೆ, ಆ ಟೈಮ್ ಬಂದೇ ಬಿಡ್ತು. ಅವ್ರ ಹೆಸರು ಏನು ಅಲ್ಲ, ಉಜ್ವಲ್ ಕುಲಕರ್ಣಿ. ಸೊ ಇವರು ಎಷ್ಟೊಂದು ಜನದ ಮನೆ ಮಾತಾಗಿದ್ದಾರೆ. ಇವ್ರು ಯಾರಪ್ಪ ಏನು ಎತ್ತ ಅಂತ ತಿಳ್ಕೊಳ್ಳೋ ಕುತೂಹಲ ನಿಮಗಿದೆಯಾ? ನನಗೂ ತುಂಬ ಇತ್ತು. ನಾನು ಎಲ್ಲ ಅವ್ರ ಬಗ್ಗೆ ಎಲ್ಲ ತಿಳ್ಕೊಬೇಕು ಮಾಡಬೇಕು ಅಂತೆಲ್ಲ ನೋಡಿದೆ. ಸೊ KGF 2 ಎಲ್ರಿಗೂ ಸಮೇತ ಗೊತ್ತೇ ಗೊತ್ತಿದೆ, ಎಲ್ಲರೂ ಸಮೇತ KGF 2 ಟಿಕೆಟ್ ಬುಕ್ ಮಾಡಬೇಕು, ಥಿಯೇಟ್ರಲ್ಲಿ ನೋಡ್ಕೊಂಬರ್ಬೇಕು. ಎಷ್ಟು ವರ್ಷಗಳಿಂದ ರೀ ಕಾಯ್ತಿರೋದು, KGF 1 ಮುಗಿದ್ಮೇಲೆ KGF 2ಗೋಸ್ಕರ ಕಾಯ್ತಾ ಇದ್ದು. ಅದೇ ರೀತಿ ಇವಾಗಂತೂ ಎಲ್ಲ ಕಡೆಗೆ ಫುಲ್ಲು ಬ್ಲಾಕ್ ಬಸ್ಟರ್. ನಮ್ಮ ಯಶ್ ರಾಕಿ ಬಾಯ್ ಫುಲ್ಲು ಬಿಂದಾಸಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಸಖತ್ತಾಗಿದೆ ಮಾತ್ರ. ನಾನಂತೂ ನೋಡಿದೆ. ಸೊ ಓಕೆ, ನಾನು ಇವಾಗ ಟಾಪಿಕಿಗೆ ಬರ್ತೀನಿ. ಏನಪ್ಪ ಅಂದರೆ ಉಜ್ವಲ್ ಕುಲಕರ್ಣಿ. ಸೊ ಉಜ್ವಲ್ ಕುಲಕರ್ಣಿ ಇವರಿಗೆ ಬರೀ 19 ವರ್ಷ ಮಾತ್ರ. ಓಕೆ, ಅವ್ರು ಯಾರು ಅಂತ ನಾನು ಹೇಳ್ತೀನಿ. ಸೊ KGF 2 ಓಲ್ ಫಿಲಮ್ನ ಎಡಿಟ್ ಅವರೇ ಮಾಡಿರೋದು. ಓಕೆ, ಏನಪ್ಪ ಇದು ದೊಡ್ಡ ಮ್ಯಾಟ್ರ್ ಅನ್ಕೊಂತೀರಾ? ಅವರು ಮುಂಚೆಯಿಂದ ಯಾವಾಗೂ ಸಮೇತ ಈ ಥರ ದೊಡ್ಡ ದೊಡ್ಡ ಫಿಲಮ್ಗಳಿಗೆ ಎಡಿಟಿಂಗ್ ಯಾವಾಗಲೂ ಮಾಡಿಲ್ಲ. ಸಣ್ಣ ಪುಟ್ಟ ಶಾರ್ಟ್ ಫಿಲಮ್ ಅದು ಇದೆಲ್ಲ ಎಡಿಟಿಂಗ್ ಎಲ್ಲ ಮಾಡ್ತಾಯಿದ್ರು. ಆಮೇಲೆ ನೀವು ಯೂಟ್ಯೂಬಲ್ಲೆಲ್ಲ ನೋಡಿದ್ದೀರಾ ಅನ್ಸುತ್ತೆ. ಸೊ ಫ್ಯಾನ್ ಪೇಜ್ ಅಂತಂದೆಲ್ಲ ಮಾಡ್ತಿರ್ತಾರೆ, ಫ್ಯಾನ್ ಬ್ಯಾನರ್ಸ್ ಅಂತ ಮಾಡ್ತಾಯಿರ್ತಾರೆ. ಈ ಥರ ಬ್ಯಾನರ್ಸ್ಗಳನ್ನೆಲ್ಲ ಅವ್ರು ಮಾಡ್ತಾಯಿದ್ರು. ಈ ಥರದ್ದನ್ನು ನಮ್ಮ ಡೈರೆಕ್ಟರ್ ಪ್ರಶಾಂತ್ ನೀಲ್ ಅವರು ನೋಡಿದರು. ನೋಡಿ ತುಂಬ ಇಂಪ್ರೆಸ್ ಆಗಿ ಆ ಹುಡುಗನ ಹತ್ರ ಮಾತಾಡಿ, ಸೊ ಅವನೇನು ಕಲೆ ಇದೆಯಲ್ಲ ಆ ಕಲೆಗೆ ಅವರು ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಿ, ಓಕೆ ಸೊ ನಾನು ನಿನಗೊಂದು ದೊಡ್ಡದು ಭಾರ ಹೊರಿಸ್ತಾ ಇದ್ದೀನಿ ನಿನ್ನ ತಲೆ ಮೇಲೆ. ಏನಪ್ಪ ಅಂದರೆ KGF 2 ಫಿಲಮ್ ಓಲ್ ಎಡಿಟಿಂಗ್ ನೀನೇ ಮಾಡಬೇಕು ಅಂತ ಹೇಳಿದರು ಉಜ್ವಲ್ ಕುಲಕರ್ಣಿ ಅವರು. ಸೊ ಪೂರಾ KGF 2 ಫಿಲಮ್ ಪೂರಾ ಎಡಿಟಿಂಗ್ ಅವರೇ ಮಾಡಿದ್ದಾರೆ. ಸೀರಿಯಸ್ಲಿ ವೆರಿ ವೆರಿ ಗ್ರೇಟ್ ಟ್ಯಾಲೆಂಟ್ ಅನ್ನೋದು ನೋಡ್ರಿ ಹೆಂಗಿರುತ್ತೆ ಅಂತ ಕೆಲವೆಲ್ಲ ಅಂತಾರೆ. ಏನು ಏ ಇಲ್ಲಪ್ಪ, ತುಂಬ ತುಂಬ ಎಕ್ಸ್ಪೀರಿಯನ್ಸ್ ಇರಬೇಕು, ತುಂಬ ಎಕ್ಸ್ಪೀರಿಯನ್ಸ್ ಇದ್ದರೆ ಮಾತ್ರ ಚಾನ್ಸ್ ಸಿಗುತ್ತೆ, ಅಲ್ಲಿ ತನಕ ಏನು ಸಮೇತ ಚಾನ್ಸ್ ಸಿಗಲ್ಲ ಅಂತ. ಆ ಥರ ಮಾತ್ರ ಏನೂ ಇಲ್ಲ, ಟ್ಯಾಲೆಂಟ್ ಹೇಗಾದರೂ ಇರಲಿ ಎಲ್ಲಾದರೂ ಇರಲಿ ಆ ಟ್ಯಾಲೆಂಟ್ ಬೆಳಕಿಗೆ ಬಂದೇ ಬರುತ್ತೆ, ಒಂದು ಸ್ವಲ್ಪ ಕಷ್ಟ ಮಾತ್ರ ಪಡಲೇಬೇಕಾಗತ್ತೆ. ಹಾಗೆ ನಿಮ್ಮಲ್ಲೂ ಒಂದು ಟ್ಯಾಲೆಂಟ್ ಏನಾದರೂ ಇದ್ದೇ ಇರುತ್ತೆ, ಆ ಟ್ಯಾಲೆಂಟನ್ನು ಯಾವಾಗಲೂ ಸಮೇತ ಇದು ಮಾಡ್ಕೋಬೇಡಿ. ನಿಮ್ಮ ಟ್ಯಾಲೆಂಟನ್ನು ಬೆಳೆಸಿ ಒಂದು ದಿವಸ ಹೊರಗೆ ಬಂದೇ ಬರುತ್ತೆ, ಆವಾಗಂತೂ ನಿಜವಾಗ್ಲೂ ನೀವು ತುಂಬ ಖುಷಿ ಪಡ್ತೀರಾ. ನೀವಷ್ಟೇ ಅಲ್ಲ, ಸೊ ನಿಮ್ಮ ಟ್ಯಾಲೆಂಟನ್ನು ಇಂಪ್ರೂವ್ ಮಾಡೋದಕ್ಕೆ ಸೊ ಯಾರ್ಯಾರು ಹೆಲ್ಪ್ ಮಾಡಿರ್ತಾರಲ್ಲ, ಪೇರೆಂಟ್ಸ್ ಆಗಿರ್ಬೋದು ಇಲ್ಲ ನಿಮಗೆ ಕೋಚ್ ಅಂತ ಹೇಳ್ತಾರೆ ಅವರಾಗಿರ್ಬೋದು, ಎಲ್ಲರೂ ಸಮೇತ ತುಂಬ ಖುಷಿ ಪಡ್ತಾರೆ. ಆ ಟೈಮಿಗೋಸ್ಕರ ನೀವು ವೇಟ್ ಮಾಡ್ತಿರ್ತೀರ, ಅವರು ವೇಟ್ ಮಾಡ್ತಿರ್ತೀರ. ಸೊ ಒನ್ ಆ್ಯಂಡ್ ಓನ್ಲಿ ನೇಮ್ ಉಜ್ವಲ್ ಕುಲಕರ್ಣಿ, 19 ವರ್ಷ, ಜಸ್ಟ್ ಅವ್ರು ಅವರು ಬಂದುಬಿಟ್ಟು ಗುಲ್ಬರ್ಗ.
ಕರ್ನಾಟಕದ ಗುಲ್ಬರ್ಗ. ಸೊ ನೀವು ಅನ್ಕೋಬಹುದು ಕುಲಕರ್ಣಿ ಓಕೆ ಉಜ್ವಲ್ ಬೇರೆ ಯಾವ್ದಾದ್ರು ಸ್ಟೇಟ್ ಇರ್ಬೋದು ಅಂತ, ಯಾರು ಅಲ್ಲ ಕಣ್ರಿ, ಕರ್ನಾಟಕ. ಕರ್ನಾಟಕದಲ್ಲಿ ಅಷ್ಟು ಜನತೆ ಇದ್ರು ಕೂಡ ಸೊ ಯಾರು ಏನು ಎತ್ತ ಅಂತಂದೆಲ್ಲ ನೋಡಿಕೊಂಡು ಅವ್ರನ್ನ ಒಬ್ರು ಡೈರೆಕ್ಟರ್ ಪಾಯಿಂಟ್ ಔಟ್ ಮಾಡಿ ಅವ್ರನ್ನ ಕರ್ಕೊಂಬಂದು ಅವ್ರ ಪ್ರತಿಭೆನ ಹೊರಗೆ ತೆಗೆದಿದ್ದಾರೆ ಅಂತಂದ್ರೆ ಇದು ಸೀರಿಯಸ್ಲಿ ತುಂಬ ಸಣ್ಣ ಮಾತಲ್ಲ, ತುಂಬ ಅಂದರೆ ತುಂಬ ದೊಡ್ಡ ಮಾತು. ತುಂಬ ಖುಷಿಯಾಗುತ್ತೆ ನಮ್ಮ ಉಜ್ವಲ್ ಕುಲಕರ್ಣಿ ಅವರು ಕನ್ನಡದವರು ಗುಲ್ಬರ್ಗದವರು ಅಂತ ಹೇಳ್ಕೊಳ್ಳೋದಕ್ಕೆ, ಅವರಿಗೊಂದು ಹ್ಯಾಟ್ಸ್ ಆಫ್. ಹಾಗೆ ಅವರಿಗೆ ಒಂದು ದೊಡ್ಡ ದೊಡ್ಡ ಫಿಲಮ್ಸ್ಗಳಿಗೆಲ್ಲ ಮತ್ತೆ ಮತ್ತೆ ಇನ್ನೂ ಚಾನ್ಸಸ್ ಎಲ್ಲ ಸಿಗಲಿ ಅಂತಂದು ಕೇಳ್ಕೊತೀವಿ. ಹಾಗೆ ಅವ್ರ ಥರನೇ ಸೊ ಬೇರೆಯವರು ಸಮೇತನೂ ಮಾಡ್ತಾ ಇರ್ತಾರೆ, ಅವರಿಗೂ ಸಮೇತನೂ ಒಳ್ಳೆ ಒಳ್ಳೆ ಚಾನ್ಸಸ್ ಸಿಗಲಿ. ಚಾನ್ಸಸ್ ಸಿಕ್ಕಿಲ್ಲ ಅಂತ ಯಾವತ್ತೂ ಸಮೇತನೂ ನೀವು ಹಿಂದೆ ಹೆಜ್ಜೆ ಇಡಬಾರ್ದು. ನೀವು ಯಾವಾಗಲೂ ಒಂದು ಮುಂದೆ ಹೆಜ್ಜೆ ಇಡಬೇಕಣ್ರಿ, ಅವಾಗೇ ನಿಮ್ಗೆ ಸಿಗೋದು. ಸೊ ಹೇಳ್ತಾರಲ್ಲ ಸೊ ಸಕ್ಸಸ್ ಇಸ್ ದ ಫೇಲ್ಯೂರ್ ಆಫ್ ಸ್ಟೆಪ್ ಅಂತ. ಸೊ ಅದೇ ರೀತಿ ನೀವು ಯಾವಾಗಿದ್ರೂ ಸಮೇತನೂ ಒಂದು ಹೆಜ್ಜೆ ಮುಂದಿಡ್ತಾ ಮುಂದಿಡ್ತಾ ಹೋಗ್ತಾ ಇದ್ರೆ ನಿಮಗೊಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕೇ ಸಿಗುತ್ತೆ. ಸೊ ಯಾವಾಗೂ ಸಮೇತನೂ ಬೇಜಾರು ಮಾಡ್ಕೋಬೇಡ್ರಿ, ಖುಷಿ ಖುಷಿಯಿಂದ ಮಾಡ್ತಾ ಇರಿ. ಸೊ ಅದೇ ಖುಷಿಯಲ್ಲಿ ನಿಮಗೊಂದು ಸಾಂಗ್ ರೆಡಿ ಇದೆ, ನೋಡ್ಕೊಂಡು ಬನ್ನಿ. ನಮಸ್ತೆ, ದಾವಣಗೆರೆ ವಿತ್ ವರುಣ್ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ, ಸುಸ್ವಾಗತ. ಸೊ ಕಾಲರ್ ರೆಡಿ ಇದ್ದಾರೆ, ಯಾರು ಏನು ಅಂತ ಕೇಳ್ಬಿಡೋಣ, ತಡ ಮಾಡೋದು ಬೇಡ. ನಮಸ್ತೆ ಮೇಡಮ್. ನಮಸ್ತೆ ಸರ್. ನಿಮ್ ಹೆಸರು ಮೇಡಮ್? ದೀಪಾ ಅಂತ. ದೀಪಾ ಅಂತ. ದೀಪಾ ಅವ್ರ ಎಲ್ಲಿಂದ ಕರೆ ಮಾಡ್ತಾ ಇರೋದು? ಆಂಜನೇಯ ಬಡಾವಣೆ. ಆಂಜನೇಯ ಬಡಾವಣೆ, ಓಕೆ. ದೀಪಾ ಅವ್ರ ಆಂಜನೇಯ ಬಡಾವಣೆ ಇಂದ ಕಾಲ್ ಮಾಡ್ತಿದ್ರೆ, ನಿಮಗೊಂದು ಗುಡ್ ಈವ್ನಿಂಗ್. ಗುಡ್ ಈವ್ನಿಂಗ್ ಸರ್. ಸೊ ದೀಪಾ ಅವ್ರೆ ಏನ್ ಮಾಡ್ಕೊಂಡಿದ್ದೀರಾ? ಹೌಸ್ ವೈಫ್ ಸರ್. ಹೌಸ್ ವೈಫ್. ಸೊ ನಿಮಗೆ ಏನಾದ್ರು ಹಾಬೀಸ್, ಏನಾದ್ರು ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್? ನೀವು ಸಂಕಷ್ಟಿ ಮಾಡ್ತಾ ಇದ್ರಿ ಇವತ್ತು? ಇಲ್ಲ ಸರ್, ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು, ಹಾಗಾಗಿ ಮಾಡ್ತಾ ಇಲ್ಲ. ಓಕೆ ಓಕೆ, ಸಾರಿ ಸಾರಿ. ಆದಷ್ಟು ಬೇಗ ಹುಷಾರಾಗಿ ಮೇಡಮ್. ಓಕೆ ಸರ್, ಥ್ಯಾಂಕ್ ಯು. ಮುಂಚೆ ಯಾವಾಗಾದ್ರೂ ಸಂಕಷ್ಟಿ ಮಾಡಿದಿರಾ? ಸರ್, ಮಾಡ್ದೆ, ಮುಂಚೆ ಎಲ್ಲ ತುಂಬಾ ಮಾಡಿದ್ದೀನಿ. ಓಕೆ ಸರ್, ಸ್ವಲ್ಪ ಅವಾಗ್ಲಿಂದ ಒಂದ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿತ್ತು. ಸೊ ವೀಕ್ಷಕರಿಗೆ ಒಂದ್ ಸ್ವಲ್ಪ ಸಂಕಷ್ಟ ಏನಾದ್ರೆ ಯಾರ್ಯಾರು ಹೇಗ್ ಮಾಡ್ತಾರೆ ಅಂತ ತಿಳಿಸ್ಕೊಡ್ತಾ ಇದ್ವಿ, ನೀವ್ ಒಂದ್ ಸ್ವಲ್ಪ ತಿಳಿಸ್ಕೊಡ್ತೀರಾ ಹೇಗ್ ಸಂಕಷ್ಟಿ ಮಾಡಿದ್ರಿ ಅಂತ? ಸರ್, ನಾವು ಮುಂಚೆ ಕಾಲೇಜ್ ಡೇಸ್ ಅಲ್ಲೂ ಮಾಡ್ತಾ ಇದ್ವಿ, ಮತ್ತೆ ಮದ್ವೆ ಆದ್ಮೇಲೆ ಮಾಡ್ತಾ ಇದ್ವಿ. ಅಂದ್ರೆ ಫುಲ್ ಬೆಳಗ್ಗೆ ಎದ್ಬಿಟ್ಟು ಪೂಜೆ ಮಾಡಿ, ಗಣೇಶನ್ಗೆ ಗರ್ಕೆ ಇದು ಎಕ್ಕದ ಹೂ ಎಲ್ಲ ತಂದು ಪೂಜೆ ಮಾಡಿ, ಅದು ಪ್ರಸಾದ ಎಡೆ ಎಲ್ಲ ಮಾಡ್ತಿದ್ವಿ. ಉಪವಾಸ ಇರ್ತಿದ್ವಿ, ಅಂದ್ರೆ ನೀರು ಸಮೇತ ಕುಡಿತಾ ಇರ್ಲಿಲ್ಲ. ಸಂಜೆ ತನಕ ಉಪವಾಸ ಇದ್ದು ಇದು ದೇವಸ್ಥಾನಕ್ಕೆ ಹೋಗಿ ಚಂದ್ರನ ದರ್ಶನ ಮಾಡಿದ್ಮೇಲೆ ಊಟ ಮಾಡೋದು ಮಾಡ್ತಾ ಇದ್ವಿ. ಸೂಪರ್ ಸೂಪರ್ ಸೂಪರ್, ನೀಟಾಗಿ ತುಂಬಾ ಕ್ಲಾರಿಫೈ ಮಾಡ್ಕೊಂಡು. ಸೊ ಏನೇ ಮಾಡಿದ್ರು ಸಮೇತ ಕೆಲವೊಂದು ಗರಿಕೆ, ಸೊ ಗಣಪತಿಗೆ ಗರಿಕೆ ಅನ್ನೋದು ತುಂಬಾ ಅಂದ್ರೆ ತುಂಬಾ ಶ್ರೇಷ್ಠ, ಅದನ್ನ ನೀವು ಪಾಯಿಂಟ್ ಔಟ್ ಮಾಡಿ ಹೇಳಿದ್ರಿ. ಸಾಯಂಕಾಲ ಹೆಂಗ್ ದೇವಸ್ಥಾನಕ್ಕೆ ಹೋಗಿ ಚಂದ್ರ ನೋಡ್ಕೊಂಡು ಬಂದೆ ಅಂತ ಹೇಳಿದ್ರಿ. ಸೊ ಹೀಗೆ ಕೆಲವೊಂದೆಲ್ಲ ಪಾಯಿಂಟ್ ಔಟ್ ಮಾಡಿದ್ರೆ ತುಂಬಾ ಖುಷಿ ಆಯ್ತು. ಸೊ ದೀಪ ಅವರೇ, ಯಾರಿಗಾದ್ರೂ ಶುಭಾಶಯ ಕೋರೋದಿದ್ಯಾ? ಇಲ್ಲ ಸರ್, ಶುಭಾಶಯ ಅಂತ ಏನಿಲ್ಲ, ಪ್ರೋಗ್ರಾಮ್ ನೋಡ್ತಾ ಇದ್ದೆ, ನೋಡ್ತಾ ಇರ್ತೀನಿ ಕೂಡ, ಹಾಗಾಗಿ ಟ್ರೈ ಮಾಡಿದೆ ಕಾಲ್ ಸಿಗ್ಬೋದು ಅಂತ ಹೇಳಿ. ಥ್ಯಾಂಕ್ ಯು ಮೇಡಮ್, ಥ್ಯಾಂಕ್ ಯು, ಥ್ಯಾಂಕ್ ಯು. ದೀಪ ಅವರೇ ಹೀಗೆ ಕರೆ ಮಾಡ್ತಾ ಇರಿ, ಸೊ ಆದಷ್ಟು ಬೇಗ ನೀವು ಹುಷಾರಾಗ್ಲಿ ಅಂತ ಕೇಳ್ಕೊತೀನಿ. ಓಕೆ ಸರ್, ಥ್ಯಾಂಕ್ ಯು, ಥ್ಯಾಂಕ್ ಯು ಕರೆ ಮಾಡಿದ್ದಕ್ಕೆ. ಸೊ ನೋಡ್ರಿ, ಅವಾಗಲೇ ಎಲ್ಲ ಮಾತಾಡ್ತಿದ್ವಿ ಸಂಕಷ್ಟಿ ಅದು ಇದು ಹೇಗೆ ಮಾಡೋದು ಏನು ಎತ್ತ ಅಂತ. ಸೊ ದೀಪ ಅವರು ಎಷ್ಟು ನೀಟಾಗಿ ಹೇಳಿದರು ಅಂತಂದರೆ, ಈಗ ಅವ್ರು ಮಾಡಿಲ್ಲ ಪಾಪ, ಅವ್ರ ಹೆಲ್ತ್ ಅಪ್ಸೆಟ್ ಇತ್ತು ಅಂತ ಹೇಳಿದರು. ಸೊ ಆದಷ್ಟು ಬೇಗ ಹುಷಾರಾಗಲಿ ಅಂತ ನಾನು ಕೇಳ್ಕೊತೀನಿ. ನಾನು ಸಂಕಷ್ಟಿ ಮಾಡ್ತಿದ್ದೀನಲ್ಲ, ಗಣಪಂಗೆ ಆಗಲೇ ಒಂದು ಅಪ್ಲಿಕೇಶನ್ ಹಾಕೋಕೆ ರೆಡಿ ಮಾಡ್ಕೊಂಬಿಡ್ತೀನಿ. ದೀಪ ಅವರು ಪಾಪ ಹುಷಾರಿಲ್ಲ, ಕಾಲೇಜ್ ಡೇಸಲ್ಲಿದ್ದಾಗ ಮದುವೆ ಆದಮೇಲೆ ಎಲ್ಲ ಸಂಕಷ್ಟಿ ಮಾಡಿದ್ರಂತೆ, ಆದಷ್ಟು ಬೇಗ ಹುಷಾರಾಗಲಿ ಅಂತ ಕೇಳ್ಕೊತೀನಿ. ಇನ್ನೊಂದು ಕಾಲರ್ ರೆಡಿ ಇದ್ದಾರೆ, ನೋಡ್ಕೊಂಬರೋಣ, ಬನ್ನಿ. ಹಲೋ, ನಮಸ್ತೆ. ಓಕೆ, ಕಾಲರ್ ಕಟ್ ಆಯ್ತು. ಏನೋ ಟೆಕ್ನಿಕಲ್ ಇಶ್ಯೂ ಆಗಿರ್ಬೋದು, ನೆಟ್ವರ್ಕ್ ಇಶ್ಯೂ ಆಗಿರ್ಬೋದು. ಓ ನೋಡ್ರಿ, ಹಾಗಂತ ಏನೋ ಕಟ್ ಆಗ್ಲಿಲ್ಲ, ಮತ್ತೆ ಕಾಲ್ ಬಂತು. ಹಲೋ, ನಮಸ್ತೆ ದಾವಣಗೆರೆ. ನಮಸ್ತೆ ದಾವಣಗೆರೆ, ಯಾರು ಮಾತಾಡ್ತಿರೋದು? ನಮಸ್ತೆ, ಎಲ್ಲಿಂದ? ಓಕೆ, ಯಾರು ಮಾತಾಡ್ತಿರೋದು? ಪ್ರಿಯಾಂಕಾ. ಓಕೆ, ಪ್ರಿಯಾಂಕಾ ಅವ್ರು ಏನ್ ಮಾಡ್ಕೊಂಡಿರೋದು? ಪ್ರಿಯಾಂಕಾ ಅವ್ರ ಟಿವಿ ನೋಡ್ತಾ ಇದ್ದೀರಾ ಇಲ್ಲ ನನ್ ಜೊತೆ ಮಾತಾಡ್ತಾ ಇದ್ದೀರಾ? ನಿಮ್ ಜೊತೆ ಮಾತಾಡ್ತಿದ್ದೆ. ಟಿವಿ ನೋಡ್ಕೊಂತ ಆಮೇಲೆ ಟಿವಿ ಇಂದ ಕೇಳಿಸಿದ್ಮೇಲೆ ನಿಮ್ ಜೊತೆ ಮಾತಾಡ್ತಿದ್ದೀನಿ ಅಂತ ಹೇಳ್ತಿದ್ದೀರಾ. ಟಿವಿ ಅಲ್ಲಿ ಮ್ಯೂಟ್ ಮಾಡಿ ನನ್ ಜೊತೆ ಮಾತಾಡ್ತೀರಾ ಪ್ಲೀಸ್? ಸೊ ವೀಕ್ಷಕರೇ, ದಯವಿಟ್ಟು ನಿಮಗೆ ನನ್ನ ಕಡೆಯಿಂದ ರಿಕ್ವೆಸ್ಟ್ ಅಂತ ಅನ್ಕೊಳ್ಳಿ, ಪ್ಲೀಸ್ ನನ್ನ ಜೊತೆ ಮಾತಾಡೋವಾಗ ನೀವು ಒಂದು ಸ್ವಲ್ಪ ಟಿವಿ ಅಲ್ಲಿ ಮ್ಯೂಟ್ ಮಾಡಿದರೆ ನಿಮಗೂ ಒಂದು ಕ್ಲಾರಿಟಿ ಇರುತ್ತೆ, ನನಗೂ ಒಂದು ಕ್ಲಾರಿಟಿ ಇರುತ್ತೆ. ಪ್ರಿಯಾಂಕಾ ಅವರೇ, ಮ್ಯೂಟ್ ಮಾಡಿದ್ರಾ? ಹಲೋ. ಹಾಂ ಪ್ರಿಯಾಂಕಾ ಅವರೇ, ಏನು ಮಾಡ್ತಾ ಏನು ಮಾಡ್ಕೊಂಡಿರೋದು?
ಸೂಪರ್ ಕಣ್ರಿ. ಸೊ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿರಿ. ಸೊ ಯಾರಿಗಾದ್ರೂ ಶುಭಾಶಯ ಕೊರೋದಿದ್ಯಾ? ಯಾರಿಗಾದ್ರೂ ಶುಭಾಶಯ ಕೊರೋದಿದ್ಯಾ? ಹುಟ್ಟಿದಬ್ಬ ಆಗ್ಲಿ ಇಲ್ಲ ವಿವಾಹ ವಾರ್ಷಿಕೋತ್ಸವ ಏನಾದ್ರೂ? ಓಕೆ, ಪ್ರಿಯಾಂಕ ಅವ್ರ ಕಡೆಯಿಂದ, ಟಿವಿ ಯಾರು ನೋಡ್ತಿದಾರೆ ಎಲ್ಲರಿಗೂ ಸಮೇತ ಅವ್ರ ಕಡೆಯಿಂದ ಹಾಯ್. ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಪ್ರಿಯಾಂಕ ಅವರೇ. ಸೊ ಪ್ರಿಯಾಂಕ ಅವ್ರು ಕರೆ ಮಾಡಿದ್ರು. ಸೊ ಹೇಳ್ತಾ ಇದ್ವಿ ಸಂಕಷ್ಟಿ ಸಂಕಷ್ಟಿ ಅಂತ, ಮತ್ತೆ ಕರೆ ಬಂತು. ಓಕೆ ಸಂಕಷ್ಟಿ, ಮತ್ತೆ ಆಮೇಲೆ ಪೋಸ್ಟ್ ಪೋನ್ ಮಾಡೋಣ, ಯಾಕೆಂದ್ರೆ ಲಾಸ್ಟಿಗೆ ನಾನು ಫುಲ್ ಡೀಟೇಲ್ ಆಗಿ ಹೇಳಬೇಕು ಅಂತ ಅನ್ಕೊಂಡಿದ್ದೀನಿ, ಹೇಗೆ ಮಾಡಬೇಕು ಅಂತ ಅದನ್ನು ನಿಮಗೆ ಹೇಳೇ ಹೇಳ್ತೀನಿ. ನಮಸ್ತೆ ದಾವಣಗೆರೆ. ನಮಸ್ತೆ ದಾವಣಗೆರೆ, ಯಾರು ಮಾತಾಡ್ತಿರೋದು? ನನ್ನ ಹೆಸರು ಪರಶುರಾಮ್ ಅಂತ. ಓ ಪರಶುರಾಮ್ ಅವರು, ಎಲ್ಲಿಂದ ಕರೆ ಮಾಡ್ತಿರೋದು? ದಾವಣಗೆರೆ. ದಾವಣಗೆರೆ ಸರ್, ದಾವಣಗೆರೆಲಿ ಯಾವ ಏರಿಯಾ? ವಿಜಯನಗರ ಬಡಾವಣೆ. ಓ ವಿದ್ಯಾನಗರ. ಓಕೆ ಪರಶುರಾಮ್, ವಿದ್ಯಾನಗರಿಂದ ಕರೆ ಮಾಡ್ತೀರಾ, ಹೇಗಿದ್ದೀರಾ? ಚೆನ್ನಾಗಿದ್ದೀರಿ. ಚೆನ್ನಾಗಿದ್ದೀರಾ ಸರ್. ನೀವು ಸಂಕಷ್ಟಿ ಮಾಡ್ತಾ ಇದ್ದೀರಾ? ಏನ್ ಸರ್ ಸಂಕಷ್ಟಿ ಮಾಡ್ತಾ ಇದ್ದೀರಾ? ಇಲ್ಲ ಸರ್. ನೀವು ಮುಂಚೆ ಮುಸ್ತಂಜೆ ಮಾತು ಪ್ರೋಗ್ರಾಮ್ ಅಲ್ಲ ಇದು? ಇಲ್ಲ ಮುಸ್ತಂಜೆ ಮಾತೆ ಸರ್ ಪ್ರೋಗ್ರಾಮು, ಅದನ್ನು ಸ್ವಲ್ಪ ಬೇರೆ ಥರ ಡಿಫ್ರೆಂಟ್ ಆಗಿ ಟ್ರೈ ಮಾಡಬೇಕು ಅಂತ ನಮಸ್ತೆ ದಾವಣಗೆರೆ ಅಂತ ಹೆಸರಿಟ್ಬಿಟ್ಟು ಚೇಂಜಸ್ ಮಾಡ್ತಾ ಇದ್ದೀವಿ, ಎಲ್ಲ ಬೇರೆ ಬೇರೆ ಕಂಟೆಂಟ್ ಎಲ್ಲ ಮಾಡಿಕೊಂಡು. ಹೌದಾ ಸರ್? ಹೌದು. ಸೊ ಮುಂಚೆ ಯಾವಾಗಾದ್ರೂ ನೀವು ಸಂಕಷ್ಟಿ ಮಾಡಿದ್ದೀರಾ? ಮಾಡಿಲ್ಲ ಸರ್. ನಮ್ಮ ಇವರು ಚಿನ್ನಾನಂದ ಸರ್ ಇದಾರೆ ಸರ್. ಹಾ, ಏ ಇರ್ತಾರೆ ಕಣ್ರಿ, ನಿಮ್ಮ ಕಡೆ ನಮ್ಮ ಕಡೆಯಿಂದ ಅವರಿಗೆ ಹೇಳ್ಬಿಡ್ತೀವಿ ಹಾಯ್ ನೀವು ಕೇಳಿದ್ರಿ ಪರಶುರಾಮ್ ಅವರು ಅಂತ. ಆಯ್ತು ಸರ್. ಓಕೆ. ಸೊ ಯಾರಿಗಾದ್ರೂ ವಿಶ್ವಾಸ ಇತ್ತ ಹೇಳೋದು? ಯಾರಿಗೂ ಇಲ್ಲ ಸರ್. ನಿಮ್ ಚಿದಾನಂದ್ ಅವ್ರಿಗೆ ಮಾತ್ರ ಹಾಯ್ ಅಂತ ಹೇಳ್ಬಿಟ್ರೆ ಆಯ್ತಾ? ಚಿದಾನಂದ್ ಸರ್ ಮತ್ತೆ ಸಂತೋಷ್ ಸರ್. ಓಕೆ. ನನಗೆ ಹಾ, ನನಗೂ ಸಮೇತನು ಹಾಯ್. ಓಕೆ, ಅವ್ರಿಗೆ ಎಲ್ರಿಗೂ ಹಾಯ್, ಆಮೇಲೆ ನಿಮ್ ಕಡೆಯಿಂದ ನನಗೂ ಸಮೇತನು ಹಾಯ್. ಪರಶುರಾಮ್ ಅವರೇ, ಥ್ಯಾಂಕ್ ಯು ಸೋ ಮಚ್ ಕಾಲ್ ಮಾಡಿದ್ದಕ್ಕೆ. ಸೊ ಪರಶುರಾಮ್ ಅವ್ರು ಎಲ್ಲರಿಗೂ ಸಮೇತ, ನಮ್ಮ ಟಿವಿ ಟೆಕ್ನಿಷಿಯನ್ಸ್ ಎಲ್ಲ ಯಾರ್ಯಾರು ವರ್ಕ್ ಮಾಡ್ತಿದ್ರು ಆಫೀಸ್, ಅವ್ರ ಹೆಸರೆಲ್ಲ ಹೇಳ್ಕೊಂಡು ಅವರಿಗೆಲ್ಲ ಹಾಯ್ ಹೇಳ್ರಿ ಅಂತ ಹೇಳಿದ್ರು, ಅವರೂ ನೆನೆಸ್ಕೊಂಡು ಅವರಿಗೂ ಸಮೇತ ಹಾಯ್ ಹೇಳಿದ್ರು ಅಂದ್ರೆ ಸೀರಿಯಸ್ಲಿ ತುಂಬ ಅಂದ್ರೆ ತುಂಬ ಖುಷಿ ಆಯ್ತು. ಸೊ ಅವರಿಗೆಲ್ಲರಿಗೂ ಹಾಯ್ ಹೇಳೋಣ. ಸೊ ಹಾಗೆ ಇನ್ನೊಂದು ಕರೆ ರೆಡಿ ಇದೆ, ಸೊ ಯಾರು ಏನು ಅಂತ ನೋಡ್ಕೊಂಬರೋಣ. ನಮಸ್ತೆ. ನಮಸ್ತೆ ದಾವಣಗೆರೆ, ಯಾರು ಮಾತಾಡ್ತಿರೋದು? ಅಮ್ಮ ಯಾರು ಮಾತಾಡ್ತಿರೋದು? ಪ್ರಿಯಾ ಅಂತ. ಪ್ರಿಯಾ ಅಂತ. ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿಲ್ಲ, ಮತ್ತೆ ಮಾಡ್ಬೇಕಲ್ವಾ? ಪ್ರಿಯಾ ಅವರೇ, ಟಿವಿ ವಾಲ್ಯೂಮ್ ಮ್ಯೂಟ್ ಮಾಡಿದ್ರಾ? ಓಕೆ. ಪ್ರಿಯಾ ಏನ್ ಮಾಡ್ಕೊಂಡಿರೋದು, ಎಲ್ಲಿಂದ ಕರೆ ಮಾಡ್ತಿರೋದು? ಎಸ್ ಎಲ್ ಸಿ ಆಗ್ಲೇ ಮುಗಿಸ್ಬಿಟ್ರಾ? ಓಕೆ. ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಪ್ರಿಯಾ ಅವರೇ? ಓಕೆ, ಏನೂ ಇಲ್ಲ. ಸೊ ರಜಾ ಗಿಜಾ ಎಲ್ಲ ಏನೇನ್ ಸ್ಪೆಂಡ್ ಮಾಡಿದ್ರಿ, ಯಾವ ತರ ನೀವು ರಜಾ ಎಲ್ಲ ಮುಗಿಸಿದ್ರಿ? ಓಕೆ. ಪ್ರಿಯಾ ಅವರೇ, ಯಾರಿಗಾದ್ರೂ ಶುಭಾಶಯ ಕೊರೋದಿದ್ಯಾ? ಓಕೆ, ಮೋಸ್ಟ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಅನ್ಸುತ್ತೆ. ಸೊ ಅವ್ರು ಮಾತಾಡ್ತಿರೋದು ಮತ್ತೆ ಕೇಳಿಸ್ತಿಲ್ಲ, ಅದೇ ಮತ್ತೆ ಇಶ್ಯೂ. ಸೊ ಪ್ಲೀಸ್, ಕರೆ ಮಾಡಿದಾಗ ವೀಕ್ಷಕರೇ ಮ್ಯೂಟ್ ಮಾಡಿ, ನನ್ನ ಜೊತೆ ಮಾತಾಡಿದರೆ ನಿಮಗೂ ಒಂದು ಕ್ಲಾರಿಟಿ ಇರುತ್ತೆ, ನನಗೂ ಒಂದು ಕ್ಲಾರಿಟಿ ಇರುತ್ತೆ. ಓಕೆ, ಮತ್ತೆ ಕಾಲ್ ಬಂತು. ಸೊ ಅವ್ರು ಪ್ಲೀಸ್ ಮ್ಯೂಟ್ ಮಾಡಿರಲಿ ಅಂತ ಕೇಳ್ಕೊತೀನಿ ನಮ್ಮ ಗಣಪನ ಹತ್ರ. ನಮಸ್ತೆ. ನಮಸ್ತೆ ಮೇಡಮ್. ನಮಸ್ತೆ ಸರ್. ನಿಮ್ಮ ಹೆಸರು? ರೇಷ್ಮಾ ಬಾನು. ರೇಷ್ಮಾ ಬಾನು. ಓಕೆ, ಎಲ್ಲಿಂದ ಕರೆ ಮಾಡ್ತಿರೋದು? ನಾವು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿಂದ. ಚನ್ನಗಿರಿ ತಾಲೂಕಿಂದ. ರೇಷ್ಮಾ ಬಾನು ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀವಿ ಸರ್. ನನ್ನ ಮಾತು ನನಗೆ ಕೇಳಿಸ್ತಾ ಇದೆ, ಟಿವಿಯಲ್ಲಿ ಮ್ಯೂಟ್ ಮಾಡಿ. ದಾವಣಗೆರೆ ಕಾರ್ಯಕ್ರಮಕ್ಕೆ ಸ್ವಾಗತ, ಮತ್ತೊಮ್ಮೆ ಸುಸ್ವಾಗತ. ಸೊ ಟೈಮ್ ಆಗ್ತಾ ಬಂತು, ಬಟ್ ಅಂದ್ರೂ ಸಮೇತ ಒಬ್ರು ಕಾಲರ್ ರೆಡಿ ಇದಾರೆ. ಯಾರಿಗೂ ಸಮೇತ ನಿರಾಸೆ ಮಾಡೋದಿಲ್ಲ, ಕಾಲರ್ ಹತ್ರ ಮಾತಾಡೋಣ ಬನ್ನಿ. ಸರ್ ಟಿವಿ ವಲ್ಲಿ ಮ್ಯೂಟ್ ಮಾಡಿ ಪ್ಲೀಸ್. ಹಲೋ ಸರ್. ನಮಸ್ತೆ. ಇನ್ನು ಟಿವಿ ವಲ್ಲಿ ಮ್ಯೂಟ್ ಮಾಡಿಲ್ಲ ಅನ್ಸುತ್ತೆ. ಓಕೆ ಸರ್, ನಿಮ್ಮ ಹೆಸರು? ನಾಗರಾಜ್ ಸರ್. ನಾಗರಾಜ್ ಅವ್ರು ಎಲ್ಲಿಂದ ಕರೆ ಮಾಡ್ತಾ ಇರೋದು? ಎಲ್ಲಿಗೆ ಸರ್? ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲಾ. ಓಕೆ, ಹರಪನಹಳ್ಳಿಯಿಂದ ಕರೆ ಮಾಡ್ತಾ ಇರೋದು ಅಂತ ಹೇಳಿದ್ರಲ್ವಾ? ಹ್ಞೂ ಸರ್. ಓಕೆ, ಸೊ ಹೇಗಿದೆ ಕ್ಲೈಮೇಟ್ ಅಲ್ಲೆಲ್ಲ, ಮಳೆ ಬೆಳೆ ಎಲ್ಲ? ಎಲ್ಲ ಚೆನ್ನಾಗಿದೆ ಸರ್. ಓಕೆ, ಸೊ ಏನ್ ಮಾಡ್ಕೊಂಡಿರೋದು ನಾಗರಾಜ್ ಅವರು?
ಏನಲ್ಲ ಸರ್, ನಾವು ಹೊಲ್ಮನೆ ಕೆಲಸ ಮಾಡ್ತೇವೆ. ಹೌದ್ರಾ, ಓಕೆ ಓಕೆ. ಸೊ ನೀವು ಸಂಕಷ್ಟ ಏನಾದ್ರು ಮಾಡಿದೀರಾ ಇವತ್ತು? ಏನ್ ಸರ್ ಸಂಕಷ್ಟ ಏನಾದ್ರು ಮಾಡಿದೀರಾ? ಹ್ಞೂ ಸರ್. ಓ, ಹೇಗ್ ಮಾಡಿದಿರಾ ಸಂಕಷ್ಟ ಅಂದ್ರೆ? ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಧನ್ಯವಾದಗಳು. ಓಕೆ, ನಾಗರಾಜ್ ಅವ್ರು ಕರೆ ಮಾಡಿದ್ರು ಹರತ್ನಹಳ್ಳಿ ಅಂತಂದ. ಸೊ ವಿಶಸ್ ಏನು ಇಲ್ಲ ಅಂದ್ರು ಎಲ್ರಿಗೂ ಸಮೇತನು ಹಾಯ್ ಹಲೋ ಅವ್ರ ಕಡೆಯಿಂದ, ಹಾಗೆ ನಮ್ಮ ಕಡೆಯಿಂದನು ಎಲ್ರಿಗೂ ಸಮೇತನು ಹಾಯ್ ಹಲೋ. ಸೊ ಸಂಕಷ್ಟಿ ಬಗ್ಗೆ ಹೇಳ್ತಾ ಇದ್ದೆ. ಸೊ ಎಷ್ಟೊಂದು ಜನ ಎಲ್ಲ ಮಾತಾಡ್ತಾ ಇದ್ರು, ಅಶ್ವಿನಿ ಅವ್ರು ಹೇಳಿದ್ರು, ದೀಪ ಅವ್ರು ಹೇಳಿದ್ರು, ಅವ್ರು ಮಾಡಿಲ್ಲ ಅಂದ್ರೂ ಕೂಡ ಯಾವ ಥರ ಮಾಡಿದ್ವಿ ಅಂತ ಹೇಳಿದ್ರು. ಸೊ ನಾನು ಅಷ್ಟೇ ಕಂಡ್ರಿ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ನಾನು ಸಂಕಷ್ಟಿ ಅಂತ ಗೊತ್ತಾಯಿತು. ಸೊ ದೇವ್ರ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿಕೊಂಡು ಅಷ್ಟೊತ್ತ ಎಲ್ಲ ಹೇಳ್ಕೊಂಡು, ಸೊ ಗರ್ಕೆ ನಾನು ಮರ್ತು ಬಿಟ್ಟೆ. ಸೊ ಅರ್ಜೆಂಟ್ ಅರ್ಜೆಂಟಲ್ಲಿ ಅವ್ರು ನೆನಪು ಮಾಡಿದ್ರು. ಸೊ ಬೇಜಾರಾಯಿತು. ನೆಕ್ಸ್ಟ್ ಟೈಮ್ ಸಂಕಷ್ಟಿ ಮಾಡುವಾಗ ನಿಜವಾಗ್ಲೂ ನಾನು ಗರ್ಕೆ ಮಿಸ್ ಮಾಡಲ್ಲ. 21 ಗರ್ಕೆ ತೊಗೊಂಡು ಬಂದು ನನ್ನ ಸಂಕಷ್ಟಿ ಹಾಗೆ ಪೂರ್ಣ ಮಾಡ್ತೀನಿ. ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿ ಗಣಪತಿ ಹತ್ರ ಮತ್ತೆ ಬೇಡ್ಕೊಂಡು, ದೇವರೇ ನನಗೆ ಈ ಥರ ಆಸೆಗಳೆಲ್ಲ ಇದೆಯಪ್ಪ ಈಡೇರ್ಸಪ್ಪ ಅಂತಂದೆಲ್ಲ ಕೇಳಿಕೊಂಡು ಚಂದ್ರನ ನೋಡಿ ಆಮೇಲೆ ಬಂದು ಊಟ ಮಾಡೋದು. ಸೊ 20 ಉಪವಾಸ. ಸೊ ಹೀಗೆ ಸಂಕಷ್ಟಿ ಮಾಡ್ತೀವಿ. ಬೇರೆ ಬೇರೆ ಇನ್ನಷ್ಟು ವಿಶೇಷಗಳೆಲ್ಲ ಇರುತ್ತೆ, ಆ ವಿಷಯಗಳೆಲ್ಲ ತೊಗೊಂಡು ಬರ್ತೀನಿ. ನಿಮ್ಮ ಹತ್ರನೂ ಏನು ವಿಷಯ ಇದೆಯೋ ಅದನ್ನು ನಮ್ಮ ಹತ್ರ ಹಂಚ್ಕೊಳ್ಳಿ. ಇದೇ ನಮ್ಮ ಪ್ರೋಗ್ರಾಮ್, ಇದೇ ನಮ್ಮ ಕಾರ್ಯಕ್ರಮ. ನಮಸ್ತೆ ದಾವಣಗೆರೆ ವಿತ್ ವರ್. ಥ್ಯಾಂಕ್ ಯು ಒನ್ ಆ್ಯಂಡ್ ಆಲ್.